ಸುದ್ದಿಮನೆ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇರೋದು ಸುಪ್ರೀಂ ಹೀರೋ ಅವರ ಮಗ ಅಕ್ಷಿತ್ ಶಶಿಕುಮಾರ್ ಅವರು. ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮದ ಜೊತೆಯಲ್ಲಿ ನಮ್ಮ ಜೊತೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಸೀತಾಯಣ ಸಿನಿಮಾ ಬಗ್ಗೆ ಮಾತಾಡೋಕೆ ಅವ್ರ ಟೀಮ್ ಜೊತೆ ಬಂದಿದ್ದಾರೆ. ಸೊ ನಮಸ್ತೆ ಸರ್. ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಸರ್? ಸೂಪರ್ ಸರ್. ಸರ್ ನೀವು ಸ್ಮಾರ್ಟ್ ಆಗಿದ್ದೀರಲ್ಲ ಸರ್, ನಮ್ಮ ಜೊತೆ ಮೂವಿಯಲ್ಲಿ ಮಾಡಬಹುದಲ್ವಾ? ನೀವು ತುಂಬಾ ಫೇರ್ ಆಗಿದ್ದೀರಾ. ಫೇರ್ ಆಗಿದ್ದೀನಿ ಅಷ್ಟೇ ನಾವು. ಬಟ್ ಥ್ಯಾಂಕ್ ಯು. ಸೀತಾಯಣ. ಎಸ್. ಏನ್ ಸೀತಾಯಣ ಒಂದು ಡ್ರಾಮ್ಯಾಟಿಕಲ್ ಅಂದ್ರೆ ಒಂದು ಓಲ್ಡ್ ಏಜ್ ಅಥವಾ ಟೈಟಲ್ ಇದ್ದಂಗಿದೆ. ಹೌದು. ಸೊ ಏನದು ಸೀತಾಯಣ, ಯಾಕೆ ಬಂತು ಅದು ಸೀತಾಯಣ? ಇವಾಗ ಸೀತಾಯಣ ಅಂತ ಟೈಟಲ್ ಏನಕ್ಕೆ ಇಟ್ಟಿರಂದ್ರೆ ಡೈರೆಕ್ಟರ್ ಅಂತ ಹೇಳ್ಬೇಕು, ಬಟ್ ನಾನು ಅದೇ ಪ್ರಶ್ನೆ ಕೇಳ್ದೆ. ಸೊ ಸೀತಾಯಣ ಅಂತ ಏನಕ್ಕೆ ಬಂದಿದೆ ಅಂದ್ರೆ ಸೀತಾ ಬಂದ್ಬಿಟ್ಟು ಹೀರೋಯಿನ್ ಹೆಸರು ಮೂವಿಯಲ್ಲಿ. ಸೊ ಅವಳ ಕ್ಯಾರೆಕ್ಟರ್ ಅಲ್ಲಿ ರಿವಾಲ್ವ್ ಆಗುತ್ತೆ ಸ್ಟೋರಿ. ಸೊ ಇದು ಫುಲ್ ಔಟ್ ಅಂಡ್ ಔಟ್ ಲವ್ ಸ್ಟೋರಿ ಅಂತೂ ಅಲ್ಲ. ನೀವು ನೋಡಿದ್ರೆ ಸೀತಾಯಣ ಅಂತ ಕೇಳಿಸ್ಕೊಂಡು ಓಕೆ ಒಂದು ಫ್ಯಾಮಿಲಿ ಎಂಟರ್ಟೈನರ್, ಎಸ್ ಫ್ಯಾಮಿಲಿ ಎಂಟರ್ಟೈನರ್, ಬಟ್ ಲವ್ ಸ್ಟೋರಿ ಅಂತೂ ಅಲ್ಲ. ಇಟ್ಸ್ ಅ ಲವ್ ಸ್ಟೋರಿ ವಿತ್ ಮಿಸ್ಟ್ರಿ ಅಂಡ್ ಕ್ರೈಮ್ ಥ್ರಿಲ್ಲರ್. ಸರ್, ಸೀತಾಯಣ ಟ್ರೈಲರ್ ನೋಡಿದಾಗ ಬಹುತೇಕ ಪರಭಾಷೆ ನಟರೇ ಇದ್ದಾರೆ, ಆಲ್ಮೋಸ್ಟ್ ತೆಲುಗು ಇದೆ ಜಾಸ್ತಿ ಇತ್ತು. ಸೊ ಇದ್ದು ಕನ್ನಡದ ರಿಲೀಸ್ ಮಾಡ್ತಾ ಇದ್ರ, ಸೊ ನಮ್ಮೊಡೆ ಸೊಪ್ಕೊಂತಾರೆ, ಬಟ್ ಯಾಕೆ ಅವ್ರು ಜಾಸ್ತಿ ತಗೊಂಡ್ರಿ ಅಂತ ನೀವು? ಸೊ ನಿಮ್ ಫ್ರಾಂಕ್ ಆಗಿ ಹೇಳ್ಬೇಕಂದ್ರೆ ಸರ್, ದಿಸ್ ಇಸ್ ಫಾರ್ ಎವ್ರಿಯನ್ ಫ್ರಾಂಕ್ ಆಗಿ ಹೇಳ್ಬೇಕು, ಬಿಕಾಸ್ ಕದ್ದು ಮುಚ್ಚಿ ಏನು ನಡೆಯಲ್ಲ ಸರ್, ಇದೆಲ್ಲ ಫ್ರಾಂಕ್ ಓಪನ್ ಆಗಿ ಹೇಳ್ಬೇಕು. ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಅವಾಗ ಅವಕಾಶ ಸಿಕ್ಕಿದ್ರು, ಆಡಿಷನ್ ಕೊಟ್ಟು ನನಗೆ ಅವಕಾಶ ಸಿಕ್ಕಿದ್ದು ಈ ಸೀತಾಯಣ. ಅಂಡ್ ಅವರು ಬೈಲಿಂಗ್ಲ್ ಮಾಡ್ಬೇಕಂತ ಅವ್ರ ಪ್ಲಾನ್ ಇದ್ದಿದ್ದು ಕನ್ನಡ ಅಂಡ್ ತೆಲುಗು. ಆ ಟೈಮಲ್ಲಿ ನನಗಿನ್ನ ಸ್ಟಾರ್ಟ್ ಮಾಡ್ತಾ ಇದೆ. ಸೊ ಇದು ಕ್ಯಾರೆಕ್ಟರೈಸೇಷನ್, ಇವಾಗ ಪ್ಯಾಡಿಂಗ್ ಆರ್ಟಿಸ್ಟ್ ಆಗಲಿ, ಪಕ್ಕದಲ್ಲಿ ಎನಿ ಸಾರ್ಟ್ ಆಫ್ ಆರ್ಟಿಸ್ಟ್, ಅದು ಮಿಕ್ಸ್ ಇವಾಗ ಕನ್ನಡ ತೆಲುಗು ಮಾಡ್ತಾರೆ, ಎರಡು ಮಿಕ್ಸ್ ಅಲ್ಲಿ ವೇಟ್ ಈಕ್ವಲ್ ಆಗಿರ್ಬೇಕಂತ ನನಗೆ ಅಷ್ಟೊಂದು ಇಂಪಾರ್ಟೆನ್ಸ್ ನನಗೆ ಗೊತ್ತಿರಲಿಲ್ಲ ಅವಾಗ, ಇನ್ನ ಹೊಸಬ ನಾನು ಅವಾಗ. ಸೊ ಒನ್ ಶೆಡ್ಯೂಲ್ ಟೂ ಶೆಡ್ಯೂಲ್ಸ್ ಎಲ್ಲ ಆದ್ಮೇಲೆ ನನಗೆ ಸ್ವಲ್ಪ ತಲೆ ಕೊಡಿತಾ ಇತ್ತು, ಅಂದ್ರೆ ಬಿಕಾಸ್ ಆಫ್ ಅದರ್ ಪೀಪಲ್ ಟಾಕಿಂಗ್ ಅಂಡ್ ಬೇರೆಲ್ಲ ಹೇಳ್ತಾ, ನಾನು ಸ್ವಲ್ಪ ಗೈಡೆನ್ಸ್ ಇಂದ ನನಗೆ ಅವಾಗ ತಲೆಗೆ ಬರ್ತಾ ಇತ್ತು, ಏನಕ್ಕೆ ಇವರೆಲ್ಲ ತೆಲುಗು ಆರ್ಟಿಸ್ಟ್ ಇದ್ದಾರೆ ಕಾಣಿಸ್ತಾ ಇದಾರೆ ಅಂತ. ಸೊ ಅವಾಗ ಸ್ಟಾರ್ಟ್ ಮಾಡಿಕೊಂಡು ಇನ್ನೊಂದು ಕೆಲವು ಪಾತ್ರಗಳಲ್ಲಿ ಪಾತ್ರಕ್ಕೆ ಅವರು ಕನ್ನಡ ಆರ್ಟಿಸ್ಟ್ ನ ಹಾಕೊಂಡಿರು. ಫಾರ್ ಎಕ್ಸಾಂಪಲ್ ಪ್ಯಾಕೋ ಪ್ಯಾಕ್ ಒಂದು ಹಿತೇಶ್, ಮತ್ತೆ ಮೇಘ್ನಾ ಅಂತ ಆರೆಂಜ್ ಸೆಕೆಂಡ್ ಹೀರೋಯಿನ್, ಅಂಡ್ ಶರ್ಮಿತಾ ಮೇಡಮ್ ಸೀರಿಯಲ್ ಆಕ್ಟ್ರೆಸ್, ಅವರು ಅವರೆಲ್ಲ ಹಾಕೊಂಡು ಸ್ಟಾರ್ಟ್ ಮಾಡೋದು. ಬಟ್ ಅಲ್ಟಿಮೇಟ್ಲಿ ನೀವು ಏನಾದ್ರು ಟ್ರೈಲರ್ ನೋಡ್ತಾ ಇರುವಾಗೆಲ್ಲ ಓನ್ಲಿ ತೆಲುಗು ಆರ್ಟಿಸ್ಟೇ ಕಾಣಿಸಿರೋದು, ಅಂಡ್ ದಟ್ಸ್ ಅ ವೆರಿ ಬಿಗ್ ಡ್ರಾಬ್ಯಾಕ್ ಫಾರ್ ಮೀ ಆಲ್ಸೋ. ಯಾಕಂದ್ರೆ ಕಮಿಂಗ್, ಯಾಕಂದ್ರೆ ಶಶಿಕುಮಾರ್ ಪುತ್ರ ಆಗಿ, ಹೌದು ಶಶಿಕುಮಾರ್ ಪುತ್ರ ಆಗಿ, ಅಂಡ್ ದಟ್ ನಮ್ಗೆಲ್ಲ ಮನೆ ಮಠ ಊಟ ಎಲ್ಲ ಕೊಟ್ಟಿದ್ದು ಕರ್ನಾಟಕ, ಅಂಡ್ ನನಗೆ ಹಠ ಏನಂದ್ರೆ ಕನ್ನಡದಲ್ಲೇ ಫಸ್ಟ್ ಒಂದು ಮೂವಿ ರಿಲೀಸ್ ಆಗ್ಬೇಕಂತ. ಬಟ್ ಕಮಿಂಗ್ ಟು ದ ಪಾಯಿಂಟ್, ಟ್ರೈಲರ್ ನೋಡಿದ್ಮೇಲೆ ನನಗೆ ಕಂಪ್ಲೀಟ್ಲಿ ಶಾಕ್. ಅಟ್ಲೀಸ್ಟ್ ನೀವು ನಾವೇ ಹೆಂಗ್ ಅನ್ಕೊಂಡ್ರೆ ಬೇರೆಯವರು ಪಬ್ಲಿಕ್ ಹೇಗೆ ಅನ್ಕೊಂತಾರೋ ಏನೋ ಅಂತ. ಸೊ ಇಟ್ಸ್ ಅ ವೆರಿ ಬಿಗ್ ಬ್ಯಾಕ್ ಡ್ರಾಪ್ ಫಾರ್ ಮೀ. ಬಟ್ ನಾನೇನು ಕಥೆನ ನಂಬ್ಕೊಂಡು ನಾನು ಮೂವಿ ಮಾಡಿನ ಹೊರತು, ಬಟ್ ಐ ಡಿಂಟ್ ಇವನ್ ನೋ ದಟ್ ದಿಸ್ ವಿಲ್ ಕಮ್ ಬ್ಯಾಕ್ ಟು ಹಾಂಟ್ ಮೀ ಅಂತ ನಂಗೆ ಗೊತ್ತಿರಲಿಲ್ಲ ಸರ್. ಎಲ್ಲೋ ಒಂದ್ ಕಡೆ ಅರ್ಲಿ ಆಗಿ ಇದಕ್ಕಿದಂಗೆ ಸಿನಿಮಾ ಅಂದ್ರೆ ಜಸ್ಟ್ ಒಂದ್ ವೀಕ್ ಅಲ್ಲಿ ಬರ್ತಾ ಇದೆ, ಇದು ಯಾರಿಗೂ ಗೊತ್ತೇ ಇಲ್ಲ. ನೀವು ಟ್ರೈಲರ್ ಅರ್ಲಿ ಲಾಂಚ್ ಮಾಡಿದ್ದೀರಾ, 27th ರಿಲೀಸ್ ಇದೆ. ಹೌದು. ಸೊ ನಿಮ್ಗೆ ತುಂಬಾ ಅರ್ಲಿ ಅಂತೀವಿ, ಪ್ರಮೋಷನ್ಸ್ ಆಕ್ಟ್ ಮಾಡಲಿಲ್ಲ, ಅಷ್ಟೊಂದು ಆಗಿ ಪ್ರಮೋಷನ್ಸ್ ಆಗಿಲ್ಲ, ಸೌಂಡಿಂಗ್ ಆಗಿಲ್ಲ. ಸರ್ ನನಗೆ ತುಂಬಾ ಆಸೆ ಇತ್ತು ಸರ್, ಫಸ್ಟ್ ನನ್ನ ಫಸ್ಟ್ ಮೂವಿ ಭರ್ಜರಿಯಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ಬೇಕಂತ. ಸೊ ಮ್ಯಾಕ್ಸಿಮಮ್ 90% ಆಫ್ ಪ್ರಮೋಷನ್, ಅಟ್ಲೀಸ್ಟ್ 3/4 ಅಂದ ಪ್ರಮೋಷನ್ ಅಂತ ಹೇಳ್ಬೋದು, ಒಂದು 2020 ಎಲ್ಲ ಮುಗ್ದೋಯ್ತು ಸರ್ ನಮಗೆ. ಸೊ 2020 ಎಲ್ಲ ಮುಗ್ದೋದಾಗ ಇವಾಗ ಅದೇ ಸೇಮ್ ಕಂಟೆಂಟ್ ಇವಾಗ ಮತ್ತೆ ರಿಲೀಸ್ ಮಾಡೋಕ್ಕೂ ನಮಗೆ ಇದು ಇರಲಿಲ್ಲ, ಪ್ಲಾಟ್ಫಾರ್ಮ್ ತರ ಪ್ಲಾಟ್ಫಾರ್ಮ್ ಅಂತ ಅಲ್ಲ, ಬಟ್ ರಿಲೀಸ್ ಮಾಡೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ, ಅಂಡ್ ಕಂಟೆಂಟ್ ಇರಲಿಲ್ಲ, ಲ್ಯಾಕ್ ಆಫ್ ಕಂಟೆಂಟ್, ಲ್ಯಾಕ್ ಆಫ್ ಪ್ಲಾನಿಂಗ್, ಅಂಡ್ ಕೆಲವು ಕಾರಣಾಂತರಗಳಿಂದ ನಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ಅವ್ರ ಡಿಸಿಷನ್ ಇಂದ, ಬಿಕಾಸ್ ಐ ಆಮ್ ನೋ ವೇರ್ ಇದಕ್ಕೆ ಟಚ್ ಮಾಡಕ್ ಹೋಗಿಲ್ಲ, ಅವ್ರ ಡಿಸಿಷನ್ ತಗೊಂಡು ವೆರಿ ಪೂರ್ ಸಾರ್ಟ್ ಆಫ್ ಡಿಸಿಷನ್ ಐ ಮಸ್ಟ್ ಸೇ, ಬಿಕಾಸ್ ನಾನೇ ಬೇರೆ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ. ಐ ಡಿಂಟ್ ವಾಂಟ್ ಟು ವೇಟ್ 2 years ಸೀತಾನ ರಿಲೀಸ್ ಆಗೋಕ್ಕೆ, ಬಟ್ ವಿ ವೇಟೆಡ್ 2 years, ಅಂಡ್ ಇವಾಗ ಕರೆಕ್ಟ್ ಟೈಮ್ ಅಂತ ಅವ್ರಿಗೆ ಅನ್ಸು, ಬಿಕಾಸ್ ದೇ ಆರ್ ಮೈ ಗೈಡ್, ಅವ್ರು ನನ್ನ ಫಸ್ಟ್ ಜೀವ ಕೊಟ್ಟಿದ್ದ ಇಂಡಸ್ಟ್ರಿಯಲ್ಲಿ, ಅವರೇ ಮೈ ಐ ಕ್ಯಾನ್ ಸೇ ಗಾಡ್ ಫಾದರ್ ಗಾಡ್ ಮದರ್ ಅಂತ, ಯಾಕಂದ್ರೆ ಅವರೇ ನನ್ನ ನಂಬಿ ಒಂದು ಅವಕಾಶ ಕೊಟ್ಟರು. ಸೊ ಅವ್ರ ಡಿಸಿಷನ್ ನಾನು ಯಾವಾಗಲೂ ರೆಸ್ಪೆಕ್ಟ್ ಮಾಡ್ತೀನಿ, ಅವ್ರು ರೆಸ್ಪೆಕ್ಟ್ ಮಾಡಿಬಿಟ್ಟು. ಸೊ ಸಿನ್ಸ್ ದೇ ಡಿಸೈಡ್ ಟು ರಿಲೀಸ್ ಆನ್ 27th, ಅವ್ರ ಪಕ್ಕದಲ್ಲಿ ಯಾವತ್ತು ನಿಂತ್ಕೊಂತೀನಿ ನಾನು. ಸೊ ಅಪ್ಪು ಸರ್ ಅವರು ಒಂದು ಸಾಂಗ್ ಆಡಿದ್ರು, ಎಸ್, ನಿಮ್ಗೆ ಅದೆಷ್ಟು ಬ್ಲೆಸ್ಸಿಂಗ್ ಅನಿಸ್ತು ತುಂಬ? ಸರ್ ಇದು ಮೊದಲನೇ ಮೂವಿಗಿಂತ ಸರ್ ನನಗೆ ಈ ಮೂವಿನಿಂದ ನನಗೆ ಮೇನ್ ಇದು ಗಿಫ್ಟ್, ಬಿಗ್ಗೆಸ್ಟ್ ಗಿಫ್ಟ್ ಆ್ಯಂಡ್ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂದರೆ ಅನ್ಫರ್ಗೆಟಬಲ್ ಗಿಫ್ಟ್ ಅಂದರೆ ಅಪ್ಪು ಸರ್ ಅವ್ರ ಧ್ವನಿ ಕೊಟ್ಟು ನಂಗೆ ಒಂದು ಸಾಂಗ್ ಹಾಡಿದ್ದಾರೆ ಸರ್ ಮೊದಲನೇ ಮೂವಿಗೆ. ಇಟ್ಸ್ ಬಿಗ್ ಬಿಗ್ ವಿಚಾರ ಸರ್ ಇದು, ಯಾಕಂದ್ರೆ ಮೊದಲನೇ ಮೂವಿಗೆ ಅಪ್ಪು ಸರ್ ಬಂದಂಗೆ ಹಾಡಿದಂದ್ರೆ ನಾನು ಹಠ ಮಾಡಿದ್ದು, ಅವ್ರು ಬೈಲಿಂಗಲ್ ಮಾಡ್ತಾ ಇರೋವಾಗ ಕನ್ನಡ ಆರ್ಟಿಸ್ಟ್ ಯಾರ ಕೈಲಿ ಹಾಡಿಸ್ತಾ ಇರೋಂತ, ಯಾಕಂದ್ರೆ ವೆರ್ ಆಲ್ ಗ್ರೋ ಅಪ್ ಅಪ್ಪು ಸರ್ ಮೂವಿ ಅಂದ್ರೆ ಒಬ್ವಿಯಸ್ಲಿ, ಯಾಕಂದ್ರೆ ಅಪ್ಪು ಸರ್ ಮೂವಿ ನೋಡ್ಬಿಟ್ಟು ಅಂಡ್ ಡಾನ್ಸ್ ಐ ಆಲ್ವೇಸ್ ವಾಂಟೆಡ್. ಆಮೇಲೆ ನಾನು ಐ ಥಿಂಕ್
ಇನ್ ಸ್ಕೂಲ್ ವೆನ್ ಐ ಗಾಟ್ ನೋ ಅಪ್ಪು ಸರ್ ಇನ್ ಹಿ ಸ್ಟಾರ್ಟ್ ಸಿಂಗಿಂಗ್ ಅಂತ. ಅವಾಗ ಎಲ್ಲ ಸಾಂಗ್ ಹಾಡ್ತಂದಾಗ ನಾನು ಹಠ ಮಾಡಿದೆ, ಡ್ಯಾಡಿ ಅಪ್ಪು ಸರ್ ಕೆಲವೇ ಸಾಂಗ್ ಆಡಿಸ್ಬೇಕು ನಾನು ಅಂತ. ಆಮೇಲೆ ಡೈರೆಕ್ಟರ್ ಸರ್ ಒಪ್ಕೊಂಡ್ರು, ಒಪ್ಕೊಂಡ್ಮೇಲೆ ದೆನ್ ಅಪ್ಪಾಜಿ ಅಪ್ಪು ಸರ್ ಫೋನ್ ಮಾಡಿದ್ರು. ಅಪ್ಪು ಸರ್ ಬಿತ್ತವಡೆ ಸೆಕೆಂಡ್ ಥಾಟ್ ಡೈರೆಕ್ಟ್ ಆಗಿದ್ರು, ಹಾಂ ಶಶಿ ಖಂಡಿತ ಮಾಡ್ಕೊಡ್ತೀನಿ ಸ್ಟುಡಿಯೋಗೆ ಬನ್ನಿ ಅಂತ ಈ ಡೇಟ್ ಹೇಳಿದ್ರು, ಸೋ ಒನ್ ಸೋ ಡೇಟ್ ಹೇಳಿದ್ರು. ಆ್ಯಂಡ್ ಒನ್ ಮೋರ್ ಗ್ರೇಟ್ ಥಿಂಗ್ ಅಪ್ಪು ಸರ್, ಇದು ಎಲ್ಲರೂ ಗೊತ್ತಿರುತ್ತೆ, ನಾನು ಸುಮ್ಮನೆ ಏನಕ್ಕೆ ಹೇಳ್ದೆ ಬಿಕಾಸ್ ಐ ಹ್ಯಾವ್ ಸೀ ನಾನು ಜಾಸ್ತಿ ಅಪ್ಪು ಸರ್ ಮೀಟ್ ಮಾಡಿಲ್ಲ. ನಾನು ಓನ್ಲಿ ಟೂ ಟೈಮ್ಸ್ ಮೀಟ್ ಮಾಡಿದ್ವಿ. ಫಸ್ಟ್ ಟೈಮ್ ನಮ್ಮ ಅಕ್ಕನ ಮ್ಯಾರೇಜಲ್ಲಿ, ಅವಾಗಿನ ಚಿಕ್ಕ ಹುಡುಗ ಇದ್ದೆ ಸರ್ ನಾನು. ಸೊ ಅವಾಗ ನಾಪ್ಕಾರ್, ಆಮೇಲೆ ಸಾಂಗ್ ರೆಕಾರ್ಡಿಂಗ್ ಟೈಮಲ್ಲಿ ನಾನು ಮೀಟ್ ಮಾಡೋಕ್ಕಿಂತ ಮುಂಚೆ ಅನ್ಕೊಂಡು ಓಕೆ ಫೈನ್ ನಾನು ನಾಪ್ಕಾರಲ್ಲಿ ಏನೋ ಅಪ್ಪು ಸರ್ಗೆ ಅಂತ. ಬಟ್ ಬಿಲೀವ್ ಇಟ್ ಆರ್ ನಾಟ್, ಅವ್ರ ದಿನಕ್ಕೆ ಅಟ್ಲೀಸ್ಟ್ ದಿಲ್ ಮೀಟ್ ಒಂದು ಲಕ್ಷಾಂತರ ಜನ ಮೀಟ್ ಮಾಡ್ತಾರೆ ಅವರು. ಸೊ ಅವ್ರು ನೋಡಿದಾಗ ಇಮ್ಮಿಡಿಯೇಟ್ ಆದ್ರೆ ಏನೋ ಅಪ್ಪಾಜಿ ಇಷ್ಟು ದೊಡ್ಡ ಆಗ್ಬಿಟ್ಟಿದ್ಯಾ ನೀನು, ಗಡ್ಡ ಬಿಟ್ಟಿದ್ಯಾ ನೀನು, ಹಾಂ ಗಡ್ಡ ಬಿಟ್ಟಿದ್ಯಾ ನೀನು, ಹೀರೋ ಆಗ್ಬಿಟ್ಟ ನೀನು ಅಂತ. ಸರ್ ಐ ವಾಸ್ ವೆರಿ ಹ್ಯಾಪಿ ನನ್ನ ನಾಪ್ಕ ಗುರುತಿಸಿಕ್ಕಿದ್ದೀನಿ ಅಂತ. ಆ್ಯಂಡ್ ಅವರು ಓನ್ಲಿ ಆ್ಯಕ್ಟಿಂಗ್ ಸಿಂಗಲ್ ಟೇಕ್ ಆರ್ಟಿಸ್ ಅಲ್ಲ, ಐ ವಾಸ್ ಸೋ ಶಾಕ್ಡ್ ಆ್ಯಂಡ್ ಸೋ ಹ್ಯಾಪಿ. ಅವರು ಇದಕ್ಕೆ ಹೋದಾಗ ಸ್ಟುಡಿಯೋ ಹೋಗ್ತಾರೆ, ಹೀಲ್ ಸಿ ಓಕೆ ರೈಟ್ ಟೇಕ್ ಅಂದ್ಬಿಟ್ಟು ಟಕ್ ಅಂತ ಒಂದು ಸೀಕ್ವೆನ್ಸ್ ಹೊಡೆದ್ಬಿಡ್ತಾರೆ, ನೆಕ್ಸ್ಟ್ ಸಿಂಗಲ್. ಸೊ ಅಸ್ ವೆರಿ ಪ್ರೌಡ್ ಸಿಚುವೇಶನ್, ಒಂದು ಹೆಮ್ಮೆ ಅಂತ ಇದು ವಿಷಯ ಸರ್, ಯಾಕಂದರೆ ಅಪ್ಪು ಸರ್ ಕೈಯಲ್ಲಿ ಇದಿರೋದು ಐ ಎಮ್ ವೆರಿ ಹ್ಯಾಪಿ. ದಟ್ಸ್ ದ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಆ್ಯಂಡ್ ಗಿಫ್ಟ್ ಫಾರ್ ಮೀ ಇನ್ ದಿಸ್ ಮೂವಿ ಅಂತ ಅನಿಸ್ತು. ಸರ್ ಇವಾಗ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಈ ಟೈಮಲ್ಲಿ ಅಪ್ಪು ಸರ್ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ ಅಂತ ನೀವು? ಸರ್ ಅಪ್ಪು ಸರ್ ಎಷ್ಟು ಮಿಸ್ ಮಾಡ್ಕೊಂಡ್ ಅದು ಅದು ಇದನ್ನೇ ಇದಕ್ಕೆ ಆ ಭಾರನೇ ಹಾಕೋಕ್ಕಾಗಲ್ಲ. ಐ ಮೀನ್ ವಿ ಕಾನ್ ವೇಟ್ ಸರ್, ಯಾಕಂದರೆ ಅದು ವೆರಿ ಸರ್ಪ್ರೈಸಿಂಗ್ ಆಗಿ ಆಗಿದ್ದು. ಇವನ್ ದೋ ಇಸ್ ವೆರಿ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ ಮೈ ಫಾದರ್, ಯಾಕಂದರೆ ಇಟ್ಸ್ ವೆರಿ ಸೆನ್ಸಿಟಿವ್ ಮ್ಯಾಟ್ರಿ ಮ್ಯಾಟ್ರ್ ಬಂದರೆ ವಿ ಕೆನ್ ಆಲ್ ಸಿಟ್ ಆ್ಯಂಡ್ ಟಾಕ್, ಎಮೋಷನಲ್ ಆಗುತ್ತೆ. ಬಟ್ ತುಂಬ ಮಿಸ್ ಮಾಡ್ಕೊತೀವಿ ಬಿಕಾಸ್ ಐ ವೆರಿ ಇನ್ ದಿನ್ ಎಕ್ಸ್ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಫಾರ್ ಹಿಮ್ ಟು ಗಿವ್ ಮೀ ಹಿಸ್ ವಾಯ್ಸ್ ಟು ಮೈ ಮೂವಿ, ಅದು ಇಟ್ಸ್ ಸಮಥಿಂಗ್ ಸರ್. ಸೆಪ್ಟೆಂಬರ್ 29ಗೆ ಅಪ್ಪು ಸರ್ ವಿಚಾರ ಗೊತ್ತಾಗ್ತಾ ಇದ್ದಂಗೆ ಮನೆಯಲ್ಲಿ ತಂದೆಯವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಸರ್ ಶಶಿಕುಮಾರ್ ಅವರು? ನಿಮ್ಮ ಫ್ಯಾಮಿಲಿಯಲ್ಲಿ ಯಾವ ಥರ ರಿಯಾಕ್ಷನ್ಸ್ ಇತ್ತು? ಸರ್ ನಂಬಕ್ಕಾಗಿಲ್ಲ ಸರ್. ಆ್ಯಕ್ಚುಲಿ ನಮ್ಗೆ ನಿಜ ಏನು ಏನು ಗೊತ್ತಾಗಿಲ್ಲ, ಎಲ್ಲ ಗೊತ್ತಾಗಿಲ್ಲ. ಆಲ್ ನೋ ನ್ಯೂಸ್ ಸೀಂಗ್ ನ್ಯೂಸ್ ಅಂದರೆ ನಮ್ಮ ತಂದೆಗೆ ಯಾರು ಕಾಂಟ್ಯಾಕ್ಟ್ ಮಾಡೋ ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೂ ಇಷ್ಟ, ಈಸ್ ಗೆಟಿಂಗ್ ರೆಡಿ ಅವ್ರ ಹಾಸ್ಪಿಟಲ್ ಹೋಗೋಕ್ಕೆ. ಹಾಸ್ಪಿಟಲ್ ಹೋಗ್ತಾ ಇರೋದು ಈಸ್ ನಾಟ್ ಫುಲ್ ಮಲೇಷ್ಯಾನೇ ಬ್ಲಾಕ್ ಆಗಿಬಿಟ್ಟಿದೆ, ಅವ್ರ ಹಾಸ್ಪಿಟಲ್ ಹೋಗೋಕ್ಕೆ ಆಗ್ತಿಲ್ಲ ನನ್ನ ತಂದೆಗೆ. ದೆನ್ ನಮ್ಮ ತಂದೆಗೂ ಆ್ಯಕ್ಚುಲಿ ನ್ಯೂಸ್ ಗೊತ್ತಾಗಿಲ್ಲ ಏನಾಗ್ತಾರೆ ಏನಾಗ್ತಾರೆ ಅಂತ. ಯಾರಿಗೂ ಕಾಲ್ ಮಾಡೋಕ್ಕೆ ಆ ಟೈಮಲ್ಲಿ ಕಾಲ್ ಮಾಡೋಕೆ ತುಂಬ ಅಸಹ್ಯ ಸರ್, ನಂಗೆ ಅನ್ಸಿದ ಅಸಹ್ಯ ಅಂತ, ಕಾಲು ಮಾಡಬಾರ್ದು ಅಲ್ಲಿ ಹೋಗಬೇಕು. ಸೊ ಇದಾದಮೇಲೆ ನಾನು ನಮ್ಮ ತಾಯಿ ನಮ್ಮ ಅಕ್ಕ ಎಲ್ಲ ಮನೇಲಿ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೀವಿ. ದ ನೆಕ್ಸ್ಟ್ ಥಿಂಗ್ ಯು ನೋ ಟಿ ವಿಲಿ ಅನೌನ್ಸ್ ಆದಮೇಲೆ ಐ ಡೋಂಟ್ ನೋ ಸರ್, ಅಲ್ಲಿ ಫುಲ್ ಒಂದು ಫ್ರೀಸ್ ಆಗ ಎಮೋಷನಲ್ ಮಾತೇ ಬರ್ತಾ ಇಲ್ಲ ಆ ಥರ ಆಗಿತ್ತು ಸರ್. ಯಾಕಂದರೆ ಇಟ್ಸ್ ವೆರಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್, ದಿಸ್ ಇಸ್ ವೆರಿ ವೆರಿ ಸೆನ್ಸಿಟಿವ್ ಸರ್, ನಂಗೆ ಮಾರ್ಕ್ ಬರಲ್ಲ. ಬಿಕಾಸ್ ಐ ಹ್ಯಾವ್ ಸೀನ್ ಹಿಮ್ ಆಸ್ ಆಲ್ ಮೈ ಲೈಫ್ ಹ್ಯಾವ್ ಸೀನ್ ಹಿಮ್. ಅವ್ರ ಜೊತೆ ಅಟ್ಲೀಸ್ಟ್ ಐ ವಾಂಟೆಡ್ ಟು ಒಂದು ಸೈಡ್ ಒಂದು ಚಿಕ್ಕದಲ್ಲಿ ಒಂದು ಮಾಡೋಣ ಅಂತ ಇಷ್ಟ ಆಸೆ ಇತ್ತು ನನಗೆ ಅವ್ರ ಜೊತೆ. ಅವ್ರ ಫೋಟೋ ತೊಗೊಂಡಿದ್ದೀನಿ ಬಟ್ ನನಗೆ ಅವ್ರ ಜೊತೆ ಅವರು ಡಾನ್ಸ್ ಮಾಡುವಾಗ ಅವ್ರ ಪಕ್ಕದಲ್ಲಿ ಒಂದು ಡಾನ್ಸ್ ಫೋಟೋ ತೊಗೊಳಕ್ಕೆ ತುಂಬ ಆಸೆ ಇತ್ತು, ಬಟ್ ಐ ಕಾಂಟ್ ಕುಡ್ನ್ ಅಚೀವ್ ಆಲ್ ದಟ್. ಸರಿ, ಡ್ಯಾನ್ಸ್ ಅಂತ ಹೇಳ್ತಾರೆ, ನಿಮ್ಮ ತಂದೆಯವರು ಕೂಡ ಸೂಪರ್ ಡ್ಯಾನ್ಸರ್ ಆ್ಯಕ್ಚುಲಿ. ಹೌದು. ಸೊ ಡ್ಯಾನ್ಸ್ ಎಲ್ಲಾದರೂ ಮಾಡಿರೋ ಸೀತಾಯಣದಲ್ಲಿ? ಇಲ್ಲ ಸರ್, ಈ ಸೀತಾಯಣದಲ್ಲಿ ಮಾತ್ರ ನೀವು ಏನು ಎಕ್ಸ್ಪೆಕ್ಟ್ ಮಾಡಿರೋ ರಿಗಾರ್ಡಿಂಗ್ ಡಾನ್ಸ್, ಯಾಕಂದರೆ ಇದ್ರಲ್ಲಿ ಫುಲ್ ಎಲ್ಲ ಮಾಂಟಾಜ್ ಇರೋದು ಸರ್, ನಾಲ್ಕು ಸಾಂಗ್ ಇದೆ ಎಲ್ಲ ಮಾಂಟಾಜ್ ಇರೋದು. ನಾನು ಮೊದಲು ಮೂವಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಡೈರೆಕ್ಟರ್ ಕೇಳಿದೆ, ಸರ್ ಇದ್ರಲ್ಲಿ ನಿಮಗೆ ಡಾನ್ಸ್ ಎಕ್ಸ್ಪೆಕ್ಟೇಷನ್ ಡಾನ್ಸ್ ನಂಬರ್ ಏನು ಇದೆಯಾ, ಡಾನ್ಸ್ ನಂಬರ್ ಇದ್ದರೆ ನನ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ, ಬ್ರಷ್ ಅಪ್ ಮಾಡಬೇಕಾಗುತ್ತೆ, ಯಾಕೆ ನೆವರ್ ಎಂಡಿಂಗ್ ನಾಲೆಜ್ ಸರ್ ಡಾನ್ಸ್ ಆಗಿರಲಿ ಆ್ಯಕ್ಟಿಂಗ್ ಆಗಿರಲಿ. ಸೊ ಇಲ್ಲ, ಓನ್ಲಿ ಮಾಂಟಾಜ್ ಇರೋದು ಅಂತ ಹೇಳಿದ್ರು. ಈ ಮೂವಿಯಲ್ಲಿ ಅಂತೂ ಡಾನ್ಸ್ ಇಲ್ಲ, ನೀವು ಒಂದು ಸ್ಟೆಪ್ ನೋಡಬೇಕಿದ್ರೆ ಒಂದು ಕಾಲು ಅಲಾಡಿಸೋದು ನೋಡಲ್ಲ, ಪ್ರಾಬ್ಲಿ ನಡ್ಕೊಂಡು ಹೋಗೋದು ನಿಮ್ಗೆ ಡಾನ್ಸರ್ ಅನಿಸಿದ್ರೆ ನಾಟ್ ಡಾನ್ಸ್ ಅಂತ ಅನಿಸ್ಬೋದು. ಸರ್, ಈಗ ಇನ್ನೊಂದು, ನಿಮ್ಮ ತಂದೆ ಶಶಿಕುಮಾರ್ ಸುಪ್ರೀಂ ಹೀರೋ ಕನ್ನಡದಲ್ಲಿ ಒಂದೊಳ್ಳೆ ಅದ್ಭುತವಾದ ನಟ, ಅವರು ಸಿನಿಮಾದಲ್ಲಿ ಇದ್ದಾರೆ ಅಂತ ನಿಮ್ಮ ಇಂಡಸ್ಟ್ರಿಗೆ ಬಂದಿದೆ ನೀವು, ಇಲ್ಲ ನಿಮ್ಮ ಇಂಟ್ರೆಸ್ಟ್ ಇತ್ತ ಮುಂಚೆ ಬರಬೇಕು? ಅಯ್ಯೋ ಸರ್, ಚಿಕ್ಕ ವಯಸ್ಸಿಂದ ಆಸಕ್ತಿ ಇತ್ತು ಸರ್, ಯಾಕೆ ಹೇಳ್ತಾರೆ ಅಯ್ಯೋ. ಬಟ್ ಏನಂದ್ರೆ ಸಪೋರ್ಟ್ ಅಟ್ ಹೋಮ್ ಅಷ್ಟೊಂದು ಸ್ಟ್ರೆಂತ್ ಇರಲಿಲ್ಲ, ಬಿಕಾಸ್ ನಿಮ್ಗೆಲ್ಲ ಗೊತ್ತಿರೋಂಗೆ ನಮ್ಮ ತಂದೆ ಆಕ್ಸಿಡೆಂಟ್ ಆದಾಗ ಇಟ್ಸ್ ಅ ವೆರಿ ಟ್ರಾಜಿಕ್ ಸಿಚುವೇಶನ್ ಆ ಟೈಮಲ್ಲಿ. ಓ ಸರ್, ಮನೆಯಲ್ಲಿ ಥಿಂಕ್ 4 or 5 years ಏನೋ ಇದ್ದ ಸರ್. ಬಟ್ ಇನ್ನೂ ನನಗೆ ನಾಪ್ಕೆ ಇರುತ್ತೆ, ಸರ್ಟನ್ ಮೆಮರೀಸ್ ತುಂಬ ನಾಪ್ಕೆ ಇರುತ್ತೆ. ಯಾಕಂದರೆ ಮನೆ ಹತ್ರ ಒಂದು 100 ಜನ ಇದ್ದವರು, ನೆಕ್ಸ್ಟ್ ಡೇ ಆಕ್ಸಿಡೆಂಟ್ ಆದಮೇಲೆ ಒಂದು 3 ಜನ ಪತ್ತೆ ಇಲ್ಲ ಸರ್, ಆ ಕಡೆ ಯಾರು ಇಲ್ಲ. ಸೊ ಕಾಲ್ ಮಾಡ್ತಿಲ್ಲ, ಇದು ಮಾಡದೇ ಇಲ್ಲ. ಸರ್ ಇವಾಗ 1 year ಆಕ್ಚುಲಿ ಆಕ್ಸಿಡೆಂಟ್ ಆದ್ಮೇಲೆ ಮನೇಲಿ ಮಿರರ್ಸ್ ಇರಲಿಲ್ಲ, ನಮ್ಮ ತೀರ ಬಿಡುತ್ತೆ ಮಿರರ್ಸ್ ಇರಲಿಲ್ಲ. ನಾನು ಸ್ಕೂಲ್ಗೆ ಹೋಗ್ಬೇಕಂದ್ರೆ ನಾನು ಬಾತ್ರೂಮ್ ಹೋಗ್ಬಿಟ್ಟು ಕೂದಲು ಬಾಚ್ಕೊಂತ ಇದ್ದೆ. ಸೊ ಆ ಥರ ಸಿಚುವೇಶನ್ ಇತ್ತು. ಆ್ಯಂಡ್ ವೇರ್ ನಮ್ಗೆ ನಿಜವಾಗ್ಲೂ ಬ್ರೇಕ್ ಕಮ್ ಬ್ಯಾಕ್ ಅಂದರೆ ಎಲ್ಲಾಗಿದ್ದಂದ್ರೆ, ಸಮ್ ಟೈಮ್ ನಮ್ಮ ಮನೇಲಿ ನಮ್ಮ ತಂದೆ ಇದ್ದಾಗ ಡೈರೆಕ್ಟರ್ ನಮ್ಮ ಪ್ರೊಡ್ಯೂಸರ್ ಕೇಮ್, ಇದು ಯಾವ ಸಿನಿಮಾ ಅಂದರೆ ಹಬ್ಬ,
ಅದು ನಿಜವಾದ ಹಬ್ಬ ಸರ್ ನಮ್ಮ ತಂದೆ ಹೇಳಿದಂಗೆ ನಿಜವಾದ ಹಬ್ಬ ನಮ್ಮ ಲೈಫಲ್ಲಿ ಯಾಕಂದರೆ ಒನ್ ಇಯರ್ಲಿ ತುಂಬ ಅನುಭವಿಸ್ಬಿಟ್ಟಿದ್ದೀವಿ ನಾವು ಆ್ಯಂಡ್ ದಟ್ ಒನ್ ಇಯರ್ ಹಬ್ಬ ಸ್ಟಾರ್ಟ್ ಆದಾಗ ಬ್ಲಾಕ್ ಬಸ್ಟರ್ ಆಗೋಯ್ತು ಸರ್ ಅದು ಇಂಡಸ್ಟ್ರಿ ಐ ಥಿಂಕ್ ರೆಕಾರ್ಡ್ ಅದು ಸೊ ಅಲ್ಲಿಂದ ನಮ್ಮ ಮೈ ಡ್ಯಾಡ್ಸ್ ಕರಿ ಅಗೇನ್ ಪುನರ್ಜನ್ಮ ಅಂತ ಹೇಳ್ಬೋದು ಹಿ ಕೇಮ್ ಬ್ಯಾಕ್ ಟು ಲೈಫ್ ಆ್ಯಂಡ್ ಆಮೇಲೆ ಎಂ ಪಿ ಆದರೂ ದೆನ್ ಹಿ ಕಂಟಿನ್ಯೂಡ್ ಆಕ್ಟಿಂಗ್ ಸರ್ ನಿಮ್ಮ ತಂದೆಯವರಿಗೆ ಸಿಕ್ಕಾಪಟ್ಟೆ ಜನ ಇಂಡಸ್ಟ್ರಿ ಎಲ್ಲರೂ ಗೊತ್ತು ಏ ಶಿಶುಕುಮಾರ್ ಮಗ ಅಂತ ಅಂದಾಗ ಎಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡೇ ಮಾಡ್ತಾರೆ ಎಲ್ಲ ಇರುತ್ತೆ ಸೊ ಈ ಒಂದು ಸಿನಿಮಾಗೆ ಯಾವ ಸೆಲೆಬ್ರಿಟೀಸ್ ಬಯಸ್ಕೊಳ್ಳೋದಿರ್ಬೋದು ನಿಮ್ಗೊಂದು ಬೆನ್ ತಟ್ಟಿ ಚೆನ್ನಾಗಿರ್ಕೊಳ್ಳೋ ಅಂತ ಹೇಳಿರೋ ಯಾರು ಇದರ ಆತರ ಹೆಲ್ಪ್ ಮಾಡಿರೋಲ್ಲ ಇದಾರೆ ಸರ್ ನೋಡಿ ಇದರಲ್ಲಿ ಇವ್ರಿಗೆ ಗೊತ್ತಾಗ್ತಾ ಅಂದ್ರೆ ಇಷ್ಟು ಸೌಂಡ್ ಆಗಿಲ್ಲ ಅಂತ ಅರ್ಥ ಆಗ್ತಾ ಇದೆ ನಂಗೆ ಯಾಕಂದ್ರೆ ಟೀಸರ್ ಲಾಂಚ್ ಆಗಿರ್ಲಿ ಶಿವಣ್ಣ ಸರ್ ಮಾಡಿದ್ದಾರೆ ಮತ್ತೆ ನಮ್ಮ ಪ್ರೀತಿಯ ಉಪ್ಪಿ ಸರ್ ಅವರೊಂದು ಸಾಂಗ್ ರಿಲೀಸ್ ಮಾಡಿದ್ದಾರೆ ರಶ್ಮಿಕಾ ಮಂದನಾ ಒಂದು ಸಾಂಗ್ ರಿಲೀಸ್ ಮಾಡಿದ್ದಾರೆ ಮತ್ತೆ ನಮ್ಮ ಅವರು ದಿ ಆಕ್ಟರ್ ಇದಾರಲ್ಲ ಅವರು ಕೃಷ್ಣಮಲ್ಲ ಸರ್ ಹೀರೋಯಿನ್ ಖುಷಿ ಎಸ್ ಸಾರಿ ಸೊ ಅವರು ಒಂದು ಸಾಂಗ್ ರಿಲೀಸ್ ಮಾಡಿದ್ದಾರೆ ಇವರೆಲ್ಲ ಮಾಡಿದ್ರು ನೀವು ಯಾರು ಸಪೋರ್ಟ್ ಇದ್ದೀರಿ ಸರ್ ಗೌರವ ಇದು ಇನ್ನ ಟೆನ್ಷನ್ ಆಗುತ್ತೆ ಸರ್ ಎಲ್ಲರೂ ಎಕ್ಸ್ಪೆಕ್ಟೇಷನ್ ತುಂಬಾ ಇರುತ್ತೆ ಇವಾಗ ಫಸ್ಟ್ ಎಕ್ಸ್ಪೆಕ್ಟೇಷನ್ ಡಾನ್ಸ್ ಮೋರ್ ಡಾನ್ಸ್ ಇದೆ ಡಾನ್ಸ್ ಇದ್ರಲ್ಲಿ ಡಾನ್ಸೇ ಮುಖ್ಯ ಬಟ್ ನಾನು ಗ್ಯಾರಂಟಿ ಕೊಡ್ತೇನೆ ಸರ್ ನಿಮ್ಗೆಲ್ಲರಿಗೂ ನೆಕ್ಸ್ಟ್ ಮೂವಿ ಅಂದ್ರೆ ನೋಡ್ಕೊಂಡ್ ಬಂದಾಗ ಎಸ್ ಭರ್ಜಿರಿ ಆಗಿರುತ್ತೆ ನೀವು ಖಂಡಿತಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ನಾನು ಡಾನ್ಸ್ ಮಾಡ್ತೀನಿ ಅಂತ ಬಟ್ ಈ ಮೂವಿಯಲ್ಲಿ ಸಿಕ್ಕಿಲ್ಲ ಅವಕಾಶ ಸಿಕ್ಕಿಲ್ಲ ಅದೊಂದು ಹೌದು ಅಲ್ಲಿ ಬ್ಯಾಂಕಾಕ್ ಅಲ್ಲಿ ಮಾಡಿದ್ ಸರ್ ನಾವು ಸರ್ ಸುಮ್ಮನೆ ಶೂಟ್ ಬೇಕಾದ್ರೆ ಹೋಗಿ ಮಾಡ್ಬೋದು ಸರ್ ಅಯ್ಯೋ ಅಲ್ಲಿ ಹೋಗೋದೇ ಬರ ಅನ್ಸುತ್ತೆ ಯಾವನ್ ಹೋಗ್ತಾನೆ ಸರ್ ಬ್ಯಾಂಕಾಕ್ಗೆ ಅಷ್ಟು ಸೆಕೆ ಬಿಸಿಲು ಅಲ್ಲಿ ಕುತ್ಕೊಳಕ್ ಆಗುತ್ತೆ ಯಾಕೆ ಹುಡುಗರು ಯಾರು ಗೊತ್ತಿಲ್ಲ ಸರ್ ಏ ಇಂಡಿಯಾಲ ಎಷ್ಟ ಎಲ್ಲಾ ಕಡೆ ಮಜಾ ವೊಕೇಶನ್ ಮಾಡ್ಬೋದು ಸರ್ ಅಲ್ಲಿ ಬ್ಯಾಂಕಾಕ್ ಇಷ್ಟು ತುಂಬಾ ಸೆಕೆ ಸರ್ ಅಲ್ಲಿ ಹೋಗಿ ಬರೋಷ್ಟಲ್ಲಿ ಅಟ್ಲೀಸ್ಟ್ ಕಪ್ಪು ಗಾತ್ರ ಪರ ಇಲ್ಲ ಸರ್ ನನ್ ಸ್ಕಿನ್ ರೆಡ್ ಆಗಿ ಹೋಗುತ್ತೆ ಈಗ ಮುಟ್ಟಿದ್ರೆ ಉರಿಯುತ್ತೆ ಸರ್ ಸೊ ಅಲ್ಲಿ ಸನ್ಸ್ಕ್ರೀನ್ ಹಾಕೊಂಡಿಲ್ಲ ಹಂಗೆ ಶೂಟ್ ಮಾಡ್ಬಿಟ್ಟಿದೀನಿ ಫುಲ್ ಸ್ಕಿನ್ ಬರ್ನ್ ಆಗ್ಬಿಟ್ಟಿದೆ ಇಲ್ಲೆಲ್ಲ ಪಿಂಪಲ್ಸ್ ಅಯ್ಯೋ ಯಾಕೆ ನರ್ಕ ಅದು 17 ದಿನ ಐ ಥಿಂಕ್ 17 ದಿನ 17-18 ದಿನ ಅಲ್ಲಿ ಇದ್ವಿ ಸರ್ ಅಲ್ಲಿ ಸಾಂಗು ಮಾಡಿದೀವಿ ಮತ್ತೆ ಸೀನ್ಸು ಮಾಡಿದೀವಿ ನನ್ ಇದಕ್ಕೆ ಹಣೆ ಬಾರಕ್ಕೆ ನನ್ ಓನ್ಲಿ ನನ್ ಶಾಟ್ಸ್ ಬೆಳಗ್ಗೆ ಇರ್ತಿತ್ತು ಸರ್ ಆ ಹೀರೋಯಿನ್ ಶಾಟ್ಸ್ ಎಲ್ಲ ಸಾಯಂಕಾಲ ಸ್ವಲ್ಪ ಬಿಸಿಲು ಕಮ್ಮಿ ಆದ್ಮೇಲೆ ಇರ್ತಾ ಇತ್ತು ಅವಳು ಅನಹಿತ ಭೂಷಣ್ ಅಂತ ಅವಳ ಹೆಸರು ಅವಳು ಲಕ್ನೌ ನಿಂದ ಬೇಸಿಕಲಿ ಕೋರ್ ಲಕ್ನೌ ಅಂಡ್ ಅವಳು ಮುಂಬೈಲಿ ಸೀರಿಯಲ್ ಮಾಡ್ತಾ ಇದ್ದಾಳೆ ಸರ್ ಸೊ ಅವಳು ಸೀರಿಯಲ್ ಮಾಡ್ತಾ ಇರೋದ್ರಿಂದ ಅವಳು ಇವತ್ತು ಅಷ್ಟು ಪ್ರಮೋಷನ್ ಬರಕ್ ಆಗಿಲ್ಲ ಬಿಕಾಸ್ ಒನ್ ಅಂಡ್ ಹಾಫ್ ಮಂತ್ ಬ್ಯಾಕ್ ಮುಂಚೆ ನೋಟಿಸ್ ಕಳ್ಸ್ಬೇಕಾಗಂತೆ ಸೊ ಸಪೋರ್ಟ್ ಇಸ್ ಆಲ್ವೇಸ್ ದೇರ್ ಅವ್ಳಿಗೆ ಲ್ಯಾಂಗ್ವೇಜ್ ಗೊತ್ತಿರಲಿಲ್ಲ ಸರ್ ಕನ್ನಡ ಗೊತ್ತಿಲ್ಲ ತೆಲುಗು ಗೊತ್ತಿಲ್ಲ ಬಟ್ ಅಲ್ಲಿ ಪ್ರಾಂಪ್ಟಿಂಗ್ ತಗೊಂಡು ಸ್ವಲ್ಪ ಅರ್ಥ ಮಾಡ್ಕೊಂಡು ಔಟ್ಪುಟ್ ಕೊಟ್ಲು ದಟ್ಸ್ ವೆರಿ ಗುಡ್ ಸರ್ ಯಾಕಂದ್ರೆ ಆಸ್ ಎ ಡೆಬ್ಯೂ ಫಾರ್ ಅನ್ ಆಕ್ಟರ್ ವೆರಿ ಗುಡ್ ಜಾಬ್ ಶೀಸ್ ಡನ್ ಸರ್ ನೀವು ಹೇಳಿದ್ರಿ ಈಗ ಹೀರೋಯಿನ್ ಆಚೆ ಇರೋರು ಮತ್ತೆ ಬೇರೆ ಬೇರೆ ಆರ್ಟಿಸ್ಟ್ ಗಳೆಲ್ಲ ತೆಲುಗು ಸೊ ಇವೆಲ್ಲ ಸಿನಿಮಾಗೆ ನೆಗೆಟಿವ್ ಆಗ್ತಾರೆ ಯಾಕಂದ್ರೆ ಯಾರು ಪ್ರಮೋಷನ್ ಬರ್ತಾರಲ್ಲ ಈಗ ನಮ್ಮವರೆಲ್ಲ ನಮ್ಮ ಸರ್ ಬಂದು ಇಂಟರ್ವ್ಯೂಸ್ ಕೊಡ್ತಾರೆ ಸಿನಿಮಾ ಪ್ರಮೋಷನ್ ಮಾಡ್ತಾರೆ ಬಟ್ ಅವರೆಲ್ಲ ಮಾಡಿದ್ರೆ ನೆಗೆಟಿವ್ ಆಗ್ತಾರಲ್ಲ ಪೂರ್ತಿ ನಿಮಗೆ ಸರ್ ಅದೇ ಅವಾಗ ಜಸ್ಟ್ ಇವಾಗ ನಾನು ಬೇರೆಯವ್ರು ಯಾರು ಹೇಳ್ತಾ ಇದ್ದಾರೆ ಒಂಟಿ ಆನೆ ತರ ಓಡಾಡ್ತಾ ಇದ್ದೀನಿ ಅನಾಥವಾಗಿ ಓಡಾಡ್ತಾ ಇದ್ದೀನಿ ಬಿಕಾಸ್ ಐ ಆಮ್ ಹೆಲ್ಪ್ಲೆಸ್ ಇವಾಗ ಸಿಚುವೇಶನ್ ಹೆಂಗಂದ್ರೆ ಇಟ್ಸ್ ಮೈ ಮೂವಿ ನನ್ನ ಮೂವಿ ಅಂತ ನಂಗೆ ಒಬ್ಬನಿಗೆ ಅನ್ಸಬಾರ್ದು ಬೇರೆಯವ್ರಿಗೆ ಎಲ್ಲರಿಗೂ ಒಂದು ಸೊ ಟೀಮ್ ವರ್ಕ್ ಅಂತ ಅನ್ಸು ಯಾವಾಗ ಅನ್ಸುತ್ತೋ ಅವಾಗ ಬಂದು ಮಾಡ್ಬೇಕು ಬಿಕಾಸ್ ರೈಟ್ ನಾವು ನನಗೆ ಅಂದ್ರೆ ಐ ನನ್ನ ಮೂವಿ ರಿಲೀಸ್ ಆದಾಗ ಕರ್ನಾಟಕ ರಿಲೀಸ್ ಆದಾಗ ಅಟ್ಲೀಸ್ಟ್ ಜನರಿಗೆ ಗೊತ್ತಾಗಬೇಕು ನಾನು ಶಶಿಕುಮಾರ್ ಮಗ ಅಂತ ಅಲ್ಲ ಒಬ್ಬ ಹೊಸ ನಟ ಬರ್ತಾ ಇದ್ದಾನೆ ಈ ತರ ಮೂವಿ ಮಾಡ್ಬಿಟ್ಟು ಎಲ್ಲರೂ ಕೇಳ್ಕೊಂತ ಇದ್ದಾನೆ ಒಂದು ಪ್ಲೀಸ್ ಬಂದ ನನ್ನ ಎಫರ್ಟ್ ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಬಟ್ ಈ ತರ ಬ್ಯಾಕ್ ಟು ಬ್ಯಾಕ್ ನೆಗೆಟಿವ್ ಆಸ್ಪೆಕ್ಟ್ಸ್ ಇನ್ವಾಲ್ವ್ ಆದಾಗ ಅದ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ನಾನು ಯಾಕಂದ್ರೆ ಹಿಂದೆ ಹಾಕೊಂತೀನಿ ಅದು ಇವಾಗ ತಲೆ ಇವಾಗ ಮುಂದೆ ಹಾಕೊಂಡ್ರೆ ನನ್ನಿರೋ ಜೋಶು ನನ್ನಿರೋ ಫ್ಲೋನು ಎಲ್ಲ ಕಮ್ಮಿ ಆಗೋಗುತ್ತೆ ಇಟ್ಸ್ ಓಕೆ ಇವಾಗ ಐ ನೋ ಫಾರ್ ಅ ಫ್ಯಾಕ್ಟ್ ಏನಂದ್ರೆ ನಮ್ ಕರ್ನಾಟಕ ಜನತೆ ಮಾತ್ರ ನಮ್ ತಂದೆಗೆ ಹೇಗೆ ಕೈ ಸಪೋರ್ಟ್ ಮಾಡಿ ಕೈ ಕೊಟ್ಟಿಲ್ವೋ ನನಗೂ ಅಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಗೊತ್ತು ಅದೊಂದೇ ಧೈರ್ಯದಿಂದ ನಾವು ಓಡತಾ ಇದ್ದೀನಿ ನಾನು ಆಕ್ಚುಲಿ ನಾರ್ಮಲ್ ಸ್ಕೂಲ್ ಎಲ್ಲ ಸ್ಕಿಟ್ಸ್ ಎಲ್ಲ ಮಾಡೋದು ಅದ್ರಲ್ಲಿ ನಾರ್ಮಲ್ ಇರುತ್ತೆ ನಾನು ಇಂಜಿನಿಯರಿಂಗ್ ಸೇರ್ಕೊಂಡಾಗ ಅವಾಗ ನಾನು ಪ್ರಭುರಾಜ ಅಂತ ಕಾಮಿಡಿ ಕಿಲಾಡೀಸ್ ಡ್ರಾಮಾ ಜೂನಿಯರ್ ಶೋ ಇದೆಯಲ್ಲ ಅದ್ರಲ್ಲಿ ಮೆಂಟರ್ ಅವಾಗ ಅವ್ರ ಮೆಂಟರ್ ಅವ್ರ ಹತ್ರ ನಾನು ಇಂಡಿವಿಜುವಲ್ ಕೋಚಿಂಗ್ ಕ್ಲಾಸಸ್ ಹೋಗ್ತಾ ಇದೆ ಆಮೇಲೆ ಇವಾಗ ಅವರು ಇದು ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ಪರ್ಫಾರ್ಮೆನ್ಸ್ ಆಫ್ ಆರ್ಟ್ಸ್ ಅಲ್ಲಿ PhD ಮಾಡಿ ಅಲ್ಲಿ ಲೆಕ್ಚರ್ ಆಗಿದ್ದಾರೆ ಸೊ ಇವಾಗೂ ಅಷ್ಟೇ ಸರ್ ನಂಗೆ ಶೂಟಿಂಗ್ ಇಲ್ದಿರೋವಾಗ ಐ ಸ್ಟಿಲ್ ಗೋ ದರ್ ಸರ್ ಯಾಕಂದ್ರೆ ಆಕ್ಟಿಂಗ್ ಇಸ್ ಎ ನೆವರ್ ಎಂಡಿಂಗ್ ನಾಲೆಜ್ ಎವ್ರಿ ಡೇ ಕಲಿತಾ ಇರ್ಬೇಕು ಸರ್ ನಾವು ಸೊ ನಾನು ಯಾವಾಗ ಫ್ರೀ ಇರ್ತೀನೋ ಅವಾಗ ಹೋಗ್ತಾ ಇರ್ತೀನಿ ಅವ್ರ ಜೊತೆ ಕುತ್ಕೊಂಡು ಗುರುಗಳೇ ಏನೇನು ಸ್ವಲ್ಪ ಅವ್ರು ಹೇಳ್ತಾ ಇರ್ತಾರೆ ಬಿಕಾಸ್ ನಾನು ಯಾವತ್ತು ಪರ್ಫೆಕ್ಟ್ ಅಲ್ಲ ಸರ್ ಯಾರು ಪರ್ಫೆಕ್ಟ್ ಅಲ್ಲ ಎವ್ರಿ ಡೇ ಅದೇ ಅಣ್ಣವ್ರು ಹೇಳಿರೋದಲ್ವಾ ಸೊ ಶಶಿಕುಮಾರ್ ಅವರು ಸರ್ ನಮ್ಮ ತಂದೆ ಹೇಳಿದಾಗ ನಾನು ಆಕ್ಟಿಂಗ್ ಮಾಡ್ತೀನಿ ಸೊ ಏನು ರಿಯಾಕ್ಷನ್ ಇತ್ತು ಫ್ಯಾಮಿಲಿ ಕಡೆಯಿಂದ
ಎಲ್ಲರೂ ಇದ್ಮಾಡಿಲ್ಲ ಸರ್, ನಿಮ್ಗೆ ಹೇಳಿದ್ನಲ್ಲ ಅವಾಗಲೇ ಆಕ್ಸಿಡೆಂಟ್ ಎಲ್ಲ ಆದ್ಮೇಲೆ. ಸೊ ಬೇಸಿಕ್ಲಿ ಅವ್ರಿಗೆ ನನ್ಗೆ ಎಜುಕೇಶನ್, ಎಜುಕೇಶನ್ ಮುಗಿಸು ನೀನು, ಆಮೇಲೆ ನಿನ್ನ ಇಂಟ್ರೆಸ್ಟ್ ಎಲ್ಲಿ ಇದೆಯೋ ಅಲ್ಲಿ ಮೂವ್ ಆನ್ ಮಾಡ್ಕೊಂಡು ಟ್ರೈ ಮಾಡು ಅಂತ ಹೇಳಿದ್ದಾರೆ. ಇವಾಗೂ ನಾನು ಎಷ್ಟು ಇದು ಮಾಡಿ ಸಿನಿಮಾಸ್ ಮಾಡ್ತಾ ಇದ್ರು, ನಾನು ದೇವರಾಣೆ ಸರ್ ನಮ್ಮ ತಂದೆ ಒಂದು ಹೆಲ್ಪ್ ತಗೊಂಡಿಲ್ಲ ಓನ್ಲಿ ಲೈಕ್ ಮಗಾಗಿ ಟಿಪ್ಸ್ ರಿಗಾರ್ಡಿಂಗ್ ಇಲ್ಲ ಸರ್, ನಾನು ಆಕ್ಟಿಂಗ್ ಟಿಪ್ಸ್ ತಗೊಂಡಿಲ್ಲ. ಬಿಕಾಸ್ ಏನಂದ್ರೆ ಐ ನೀಡ್ ಟು ನನ್ನ ಕಷ್ಟ ಪಡ್ಬೇಕು ಸರ್, ಫಸ್ಟ್ಲಿ ಕಷ್ಟ ಇಲ್ಲ ಸರ್. ಒಂದು ಸೆಟ್ ಅವ್ರು ನನ್ನ ಶೂಟಿಂಗ್ ನೋಡಿಲ್ಲ, ಒಂದು ಶಾರ್ಟ್ ನೋಡಿಲ್ಲ, ಒಂದು ಸಾಂಗ್ ನೋಡಿ ನೋಡಿದ್ರೆ ಟೀಸರು ಅದೆಲ್ಲ ನೋಡಿದಾರೆ ಅಷ್ಟೇ. ನನ್ನ ಕಂಟೆಂಟ್ ಮೊಬೈಲ್ ಅಲ್ಲಿ ಯೂಸೇ ಮಾಡಲ್ಲ ಸೆಟ್ ಅಲ್ಲಿ ನಾನು ಫಸ್ಟ್ಲಿ ಅಗೇನ್ಸ್ಟ್ ನಮ್ಮ ತಂದೆ ಎಷ್ಟು ಹೇಳಿದ್ರು ಒಂದೇನ್ ಪ್ರೆಸ್ ಮೀ ಅದ್ರ ಮಗ ಅಂತ ಬಂದೇ ಬರ್ತಾರೆ ಸರ್. ಬಟ್ ರಿಗಾರ್ಡಿಂಗ್ ಆಕ್ಟಿಂಗ್ ಏನಕ್ಕಂದ್ರೆ ನಾನು ಕಷ್ಟ ಪಡ್ಬೇಕಂತ ಅವ್ರಿಗೂ ಆಸೆ. ಬಿಕಾಸ್ ಅವ್ರು ಹೇಳಿದೇನಂದ್ರೆ ನಾನು ಕಷ್ಟಪಟ್ಟೆ ಇಲ್ಲಿ ಈ ಸ್ಥಾನಕ್ಕೆ ಬಂದಿದ್ ನಾನು. ನಿಮ್ಗೆ ಸುಲಭವಾಗಿ ಎಲ್ಲ ಸಿಕ್ಬಿಟ್ರೆ ನಿಮ್ ಕಷ್ಟ ಕಷ್ಟದಲ್ಲಿ ಸಿಗೋ ಪ್ರತಿಫಲ ನಿಂಗೆ ಗೊತ್ತಾಗಲ್ಲ, ಅದು ವೇಟೇಜ್ ಗೊತ್ತಾಗಲ್ಲ ನಿಮ್ಗೆ. ಸುಲಭ ಸಿಗೋ ಪ್ರತಿಫಲ ಬೇರೆ, ಕಷ್ಟದಲ್ಲಿ ಸಿಗೋ ಪ್ರತಿಫಲ ಬೇರೆ, ಅದು ಮ್ಯಾಚೇ ಮಾಡೋಕ್ಕಾಗಲ್ಲ. ಸೊ ಐ ಹ್ಯಾವ್ ಟು ಅಲ್ಟಿಮೇಟ್ಲಿ ನನ್ನ ಹಾರ್ಡ್ ವರ್ಕ್ ನಿಂದನೇ ಬೆಳಿಬೇಕಂತ ನನಗೆ ಆಸೆ, ಅಂಡ್ ನಮ್ಮ ತಂದೆ ಆಸೆ. ಇಷ್ಟು ದಿನ ಇಂಡಸ್ಟ್ರಿ ನೋಡ್ಕೊಂಡ್ ಬಂದಿದ್ದೀರಾ, ನಿಮ್ ತಂದೆಯವರು ಇಂಡಸ್ಟ್ರಿ ಯಾವ ಜೊತೆ ತುಂಬಾ ಕ್ಲೋಸ್ ಆಗಿದ್ದಾರೆ ಅಂದ್ರೆ ತುಂಬಾ ಕನೆಕ್ಟೆಡ್ ಆಗಿರೋ ಆಕ್ಟ್ರೆಸ್ ಜೊತೆನಾ? ಒಬ್ವಿಯಸ್ಲಿ ಶಿವಣ್ಣ ಸರ್. ಓಕೆ, ಹಾ ಶಿವಣ್ಣ ಸರ್ ಅಂಡ್ ಜಗೇಶ್ ಸರ್, ಜಗೇಶ್ ಸರ್ ಇಬ್ರು. ಓಕೆ, ಯಾವ ರೀತಿ ಅವರ ಬಾಂಡಿಂಗ್ ಇದೆ ಅವ್ರ ಜೊತೆ? ಅದು ನನ್ಗೆ ಸರ್ ಅವ್ರ ಬಾಂಡಿಂಗ್ ಏನಂತ ಮಾತಾಡೋ ಅವ್ರ ಹಿಂಗೆ ಬಾಂಡಿಂಗು, ಬಟ್ ಮಾತಾಡೋದ್ ಮಾತ್ರ ದೇವರ ನಂಗೆ ಅರ್ಥ ಆಗಲ್ಲ. ಅವ್ರು ನಂಗೆ ಅರ್ಥ ಆಗಿಲ್ಲ ಅಂದ್ರು ನಾನು ಸುಮ್ಮನೆ ಹೆಂಗ್ ನೋಡ್ತೇನೆ, ಸ್ಮೈಲ್ ಮಾಡ್ತಾ ಇರ್ತೀನಿ. ಅವ್ರ ಏನೋ ಜೋಕ್ ಕ್ರ್ಯಾಕ್ ಮಾಡ್ತಾರೆ, ಡ್ಯಾಡಿ ಹಾ ಹಾ ಅಂತ ಶಿವಣ್ಣ ಸರ್ ಹಿಂಗೆ ಟಚ್ ಮಾಡ್ತಾರೆ, ನಾನು ಹಾ ಹಾ ಅದೇ ನಾನು ನಗೋದು, ನಂಗೆ ಅರ್ಥ ಆದಂಗೆ, ಬಟ್ ಅರ್ಥ ಆಗಿರಲ್ಲ. ಸೊ ಯಾ ಜಗೇಶ್ ಸರ್ ಒಂದು ಯಾವ್ದೋ ಒಂದು ಇಂಟರ್ವ್ಯೂ ಹೇಳಿದ್ರು, ಶಶಿಕುಮಾರ್ ಸರ್ ಕಾರ್ ಎತ್ಕೊಂಡು ಹೋಗ್ಬಿಡಿ, ಆ ಇನ್ಸಿಡೆಂಟ್ ಬಗ್ಗೆ ಗೊತ್ತಿಲ್ಲ? ಅದ್ ನಾಗ್ ಗೊತ್ತಿಲ್ಲ ಸರ್. ನನ್ಗೊನಿಗ್ ಗೊತ್ತಿರೋದ್ ಏನಂದ್ರೆ ಶೂಟಿಂಗ್ ಟೈಮಲ್ಲಿ ಏನೋ ಜಗೇಶ್ ಸರ್ ಎಲ್ಲ ಅರ್ಜೆಂಟ್ ಹೋಗ್ಬೇಕಾಗಿತ್ತಂತೆ, ಆಮೇಲೆ ಡ್ಯಾಡಿ ಏನೋ ಕಾರು ಹೊಸ ಕಾರ್ ತಂದ್ಬಿಟ್ಟು ಶೂಟಿಂಗ್ ಸ್ಪಾಟ್ ಬಂದು ಜಗೇಶ್ ಸರ್ನ ಕಿಡ್ನಾಪ್ ಮಾಡ್ಕೊಂಡು ಏನೋ ಹೋಗಿದಾರಂತೆ. ಅದೇ ಐ ಡೋಂಟ್ ನೋ ಸರ್, ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ಆತರ ನಡೆದಿದೆ ಅಂತ ಗೊತ್ತು. ಶಿವಣ್ಣ ಅವರು ನೀವು ಟೀಸರ್ ಲಾಂಚ್ ಇದಕ್ಕೆಲ್ಲ ಹೋದಾಗ ನೋಡ್ಬಿಟ್ಟು ಯಾವ ಏನ್ ಹೇಳಿದ್ರು, ಯಾವ ರೀತಿ ಒಂದು ಒಳ್ಳೆ ಎನರ್ಜಿ ಬರುವಂತ ಮಾತುಗಳು ಹೇಳಿದ್ರು ನಿಮ್ಗೆ ಅವರು? ಸರ್ ಶಿವಣ್ಣ ಸರ್ ಬಗ್ಗೆ ಅಂದ್ರೆ ಈಸ್ ಅ ವೆರಿ ಹಂಬಲ್ ಪರ್ಸನ್, ಡೌನ್ ಟು ಅರ್ತ್ ಸರ್. ಅವರು ನಂಗೆ ಚೆನ್ನಾಗಿ ಮಾಡಿಲ್ಲ ಅಂದ್ರು, ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರು, ಹಿ ವಿಲ್ ಆಲ್ವೇಸ್ ಸಪೋರ್ಟ್. ನಾನು ನನಗೊಬ್ಬನೇ ನಾಟ್ ಬಿಕಾಸ್ ನಾನು ಶಶಿಕುಮಾರ್ ಮಗ ಅಂತ ಅಲ್ಲ, ಯಾರಾದ್ರೂ ಆಗಲಿ ಸರ್, ಹೊಸಬ್ರು ಯಾರು ಎಂಟರ್ ಆಗ್ತಾರೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಸೊ ಅವ್ರು ಮಾತಾಡಿದಾಗ ತುಂಬಾ ಚೆನ್ನಾಗಿ ಬಂದಿದೆ, ಪಾಯಿಂಟರ್ಸ್ ಕೊಟ್ಟರು, ಹಿಂಗೆ ಹಿಂಗ ನೆಕ್ಸ್ಟ್ ಟೈಮ್ ನೀನು ಓನ್ ಸ್ಟೈಲ್ ಇಂಪ್ರೂವ್ ಮಾಡ್ಕೋ, ಈ ಥರ ಡೆವಲಪ್ ಮಾಡ್ಕೋ, ಬಿಕಾಸ್ ಎವ್ರಿ ಹೀರೋಗೆ ಒಂದೊಂದು ನಿನ್ನ ಸ್ಟೈಲ್ ಯುನಿಕ್ ಸ್ಟೈಲ್ ಇರಬೇಕು. ಸೊ ಅದು ಮಾಡ್ಕೊಂಡು ಸಿಗ್ನೇಚರ್ ಸ್ಟೈಲ್ ಇರಬೇಕು. ಅಂಡ್ ನಿಂಗೆ ಯಾ ಬಿಗ್ಗೆಸ್ಟ್ ಗೈಡೆನ್ಸ್ ಯಾರು ಇಲ್ಲ, ನಿಮ್ ತಂದೆನೇ ಇದ್ದಾರೆ. ನಿಮ್ಗೇನು ಕಷ್ಟ ಸುಖ ಎವ್ರಿಥಿಂಗ್ ಯು ಇಂಡಸ್ಟ್ರಿ ಕಷ್ಟ ಸುಖ ಟಾಕ್ಸ್ ಎಲ್ಲ ಅವ್ರು ಏನೇನು ಬೇಕೋ ಎಲ್ಲ ಇನ್ಪುಟ್ ಹೇಳಿ ಅದು ಮಾಡಿದ್ದಾರೆ ಸರ್. ಸೊ ಐ ಆಮ್ ವೆರಿ ಹ್ಯಾಪಿ. ಸರ್ ನಿಮ್ ತಂದೆಯವರು ಕೂಡ ರಾಘವನ್ ಫಸ್ಟ್ ಸಿನಿಮಾ ಅವ್ರ ಜೊತೆ ಡೆಬ್ಯೂ ಆಗಿ ಆ ಸಿನಿಮಾ ಬಂದಿದ್ದು, ಅಪ್ಪು ಸರ್ ನಿಮ್ಗೆ ಇದು ಮಾಡಿದೆ, ಶಿವಣ್ಣ ಬ್ಲೆಸ್ಸಿಂಗ್ಸ್ ಇದೆ. ಸೊ ಅವರ ದೊಡ್ಡ ಮನೆ ಬಗ್ಗೆ ಹೇಳ್ಬೇಕು, ಏನ್ ಹೇಳ್ತೀರಾ ಸರ್ ನೀವು? ಸರ್ ಫ್ಯಾಮಿಲಿ ಫ್ರೆಂಡ್ಸ್ ಸರ್, ಏನಂತ ಹೇಳಕ್ ಆಗುತ್ತೆ, ದಿಸ್ ಕ್ಲೋಸೆಸ್ಟ್ ಫ್ಯಾಮಿಲಿ ಫ್ರೆಂಡ್ಸ್. ಯಾಕಂದ್ರೆ ನಮ್ ಡ್ಯಾಡ್ ಈಸ್ ಅ ಹಾರ್ಡ್ ಕೋರ್ ಫ್ಯಾನ್ ಆಫ್ ಅಣ್ಣವರು. ಇವಾಗ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಅಣ್ಣವ್ರದ್ದು 90% ಮೂವೀಸ್ ಎಲ್ಲ ಇದೆ. ನಮ್ ಡ್ಯಾಡ್ ಮೂವೀಸ್ ಇಲ್ಲ ಅಂದ್ರೆ ನಂಬ್ತಿರೋ ಬಿಡ್ತಿರೋ, ನಿಜವಾಗ್ಲೂ ಅಣ್ಣವ್ರ ಮೂವೀಸ್ ಮಾತ್ರ ಇದ್ದೇ ಇದೆ ಮೂವಿ ಮನೆಯಲ್ಲಿ. ಸೊ ಅವ್ರ ಐ ಥಿಂಕ್ ಅವ್ರ ಜೊತೆ ಫ್ಯಾನ್ ರಿಲೇಷನ್ಶಿಪ್ ಅಂದ್ರೆ ವಿ ಆರ್ ವೆರಿ ಕ್ಲೋಸ್ ಫ್ಯಾಮಿಲಿ ಫ್ರೆಂಡ್ಸ್. ಅಂದ್ರೆ ನಮ್ ತಂದೆ ಅಂಡ್ ಶಿವಣ್ಣ ಸರ್ ಆಗ್ಲಿ, ಅಪ್ಪು ಸರ್ ಆಗಿರ್ಲಿ, ಅಂಡ್ ರಾಘಣ್ಣ ಸರ್ ಆಗಿರ್ಲಿ, ದೇ ವೆರಿ ಕ್ಲೋಸ್ ಫ್ರೆಂಡ್ಸ್. ಬಟ್ ನನಗೆ ಅಷ್ಟು ಅವ್ರ ಮನೆ ಕಡೆ ಪರಿಚಯ ಇಲ್ಲ ಸರ್. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ಲೈಮ್ ಲೈಟ್ ಅಂತ ತುಂಬಾ ದೂರ ಇದ್ದೆ, ನಂಗೆ ಇಂಡಸ್ಟ್ರಿಯಿಂದ ಯಾರು ಗೊತ್ತಿಲ್ಲ. ನಿಮ್ಗೆ ಪ್ರಾಬಬ್ಲಿ ನಂಗೆ ಇಂಡಸ್ಟ್ರಿ ಸಿನಿಮಾ ಮಾಡತ್ತಂತ ನಿಮ್ಗೆ ಗೊತ್ತಿರಲಿಲ್ಲ. ಶಶಿಕುಮಾರ್ ಅವ್ರಿಗೆ ಪುತ್ರ ಇದ್ದಾನೆ ಮಗ ಇದ್ದಾನೆ ಅಂತ ಗೊತ್ತೇ ಇರಲಿಲ್ಲ ಯಾರಿಗೂ. ಸೊ ಹಂಗಾಯ್ತು. ಮತ್ತೆ ಆಗಿನ ಟೈಮ್ ಕೂಡ ಇಷ್ಟು ಮೀಡಿಯಾ ಎಲ್ಲ ಇಷ್ಟು ಇದಿರ್ಲಿಲ್ಲ ಸರ್. ಹೌದು ಮೀಡಿಯಾ ಇದಿತ್ತು. ಹೌದು, ಆಗ ಗೊತ್ತಾಗ್ಬಿಡ್ತು ಏನ್ ಮಾಡ್ತಾರೆ ಏನು ಅನ್ಬಿಟ್ಟು, ಬಟ್ ಆ ಟೈಮಲ್ಲಿ ಏನು ಗೊತ್ತಿಲ್ಲ, ಏನು ಇರ್ಲಿಲ್ಲ. ಓಕೆ ಸರ್, ಬ್ಯಾಕ್ ಟು ನಿಮ್ಮ ಸಿನಿಮಾ ಸೀತಾಯಣ. ಸೊ ಸಿನಿಮಾ ಈಗ ಕನ್ನಡ ತೆಲುಗು ಎರಡು ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಗೆ ಓನ್ಲಿ ಕನ್ನಡ ಮಾತ್ರ? ಸೊ ಇನ್ನೇನು ಮೂರ್ ದಿನ ನಾಲ್ಕು ದಿನ ಇದೆ ಅಷ್ಟೇ. ಎಕ್ಸೈಟ್ಮೆಂಟ್ ಎಷ್ಟಿದೆ, ಮತ್ತೆ ನರ್ವಸ್ ಎಷ್ಟಾಗಿದ್ದೀರ ಅಂತ? ಸರ್ ಎಕ್ಸೈಟ್ಮೆಂಟ್ ಅಂತೂ ಹೇಳ್ಕೊಳಕ್ ಆಗಲ್ಲ ಸರ್, ರೂಫ್ ದಾಟ್ ಹೋಗ್ಬಿಟ್ಟಿದೆ. ಮೊದಲನೇ ಸಿನಿಮಾ ರಿಲೀಸ್ ಆಗ್ತೇನೆ, ಯಾಕಂದ್ರೆ ನಾನು ಈಗರ್ ಆಗಿ 2 ಇಯರ್ಸ್ ಇಂದ ವೇಟ್ ಮಾಡ್ತಾ ಇದ್ದೀನಿ ಸರ್ ನಾನು ರಿಲೀಸ್ ಆಗಕ್ಕೆ. ಅವಾಗ ನಾನು ಯಾವಾಗ ಗೊತ್ತಿಲ್ಲ, ಓನ್ಲಿ 2 ಇಯರ್ಸ್ ಬ್ಯಾಕ್ ರಿಲೀಸ್ ಆಗಿದ್ರೆ ಇವಾಗ ಆಲ್ಮೋಸ್ಟ್ 4-5 ಮೂವೀಸ್ ರಿಲೀಸ್ ಆಗ್ಬಿಟ್ಟು ನಾನು ಅವ್ರು ಬಿನ್ ಬೆಟರ್ ಆಕ್ಟರ್ ದನ್ ಯೆಸ್ಟರ್ಡೇ. ಬಟ್ ವೇಟಿಂಗ್ ನಿಂದ ತುಂಬಾ ಹರ್ಟ್ ಆಗಿ ವೇಟ್ ಆಗಿದೆ. ಇವತ್ತು ಒಂದು ಅವಕಾಶ ಸಿಕ್ಕಿದೆ ರಿಲೀಸ್ ಆಗಕ್ಕೆ, ಅದ್ ಎಕ್ಸೈಟ್ಮೆಂಟ್ ಯಾವಾಗ್ಲೂ 2 ಇಯರ್ಸ್ ಇಂದ ಹೆಂಗಿತ್ತು ಹಂಗೆ ಇದೆ. ಬಟ್ ಎಲ್ಲಿ ಟೆನ್ಷನ್ಗಿನ ಸರ್, ನನಗೆ ಐ ಎಮ್ ಜಸ್ಟ್ ವಂಡರಿಂಗ್ ಇದು ಪ್ರಮೋಷನ್ ಫುಲ್ ಫ್ಲೆಜ್ಡ್ ಆಗಿ ಮಾಡಕ್ಕಾಗ್ದಿರಾ, ಅದೆಲ್ಲಿ ನನ್ಗೆ ಬ್ಯಾಕ್ ಫೈರ್ ಆಗುತ್ತೋ ಅಂತ ನನಗೊಂದು ಇದಿದೆ. ಬಟ್ ಐ ಜಸ್ಟ್ ಫೀಲ್ ಲೈಕ್ ನಮ್ಮ ಅದೇ ಹೇಳಲ್ಲ ಸರ್, ಸಪೋರ್ಟ್ ಇದ್ದಿರುತ್ತ ಅಂತ ಅನ್ಸುತ್ತಾ ದರ್ಶನ್ ಸರ್ ಮತ್ತೆ ಶಿವಣ್ಣ
ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಸರ್, ಎಲ್ಲ ಇಂಟರ್ವ್ಯೂ ಇದೀನಿ, ಇವಾಗ ಹೇಳ್ಬಿಡ್ತೀನಿ. ಇಬ್ರು ಪ್ರೊಡ್ಯೂಸರ್ ಇದಾರೆ, ಸೇರ್ಬಿಟ್ಟು ಒಂದ್ ಸಿನಿಮಾ ಮಾಡ್ಬೇಕಂತ ರೆಡಿ ಇದ್ರು. ಟೂ ಮಂತ್ ಶೂಟಿಂಗ್ ಎಲ್ಲ ನಡೆದ್ಮೇಲೆ ಇಬ್ರಿಗೂ ಜಗಳ ಆಗಿದೆ, ದೊಡ್ಡ ಜಗಳ ಆಗಿದೆ. ಒಬ್ರು ಇವ್ರ ಇವ್ರ ಪ್ರೊಡ್ಯೂಸರ್ ಸರ್, ಇವ್ರ ದುಡ್ಡು ಹಾಕ್ತಾನೆ ನೀವ್ ಹಾಕಲ್ಲ ಅಂತೀರಾ, ಇವ್ರ ದುಡ್ಡು ಹಾಕ್ತಾನೆ ಇವ್ರ ಹಾಕಲ್ಲ ಅಂತೀರಾ, ಮದ್ಯಲ್ ನಾನು ಹೋಗೆ. ಸೊ ಹೆಂಗಾಗ್ಬಿಟ್ಟಿದೆ ಅಂತ ಸಿಚುವೇಶನ್ ಅಲ್ಲಿ ನಮ್ ಕಡೆ ಒಂದು 20 ಡೇ ಶೂಟ್ ಮಾಡಿದ್ವಿ. ಅವಾಗ ನನ್ ಪೀಕ್ ಟೈಮ್ಸ್ ಜಸ್ಟ್ ನನ್ ಡೆಬ್ಯೂ ಮೂವಿ ಅಂತ ಅವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅಂಡ್ ಅವಾಗ ಹೆಂಗಾಗಿತ್ತು, ನನ್ನ ಎಜುಕೇಶನ್ ಸೆಕೆಂಡ್ ಥರ್ಡ್ ಇಯರ್ ಇಂಜಿನಿಯರಿಂಗ್ ಇದೆ ಸರ್. ನಾನು ನಾನು ಡ್ರಾಪ್ ಮಾಡಿಬಿಟ್ಟು ಇದು ಡ್ರಾಪ್ ಮಾಡಿಬಿಟ್ಟು ಐ ಥಾಟ್ ಓಕೆ ಫೈನ್ ಆಕ್ಟಿಂಗ್ ಮಾಡ್ತಾ ಇದ್ದೀನಿ, ಅದಸ್ಟ್ ಕಂಟಿನ್ಯೂ ಅಂತ ಅಲ್ಲಿ ಹೋಗಿದ್ದೀನಿ. ನಾನು 6 ಮಂತ್ಸ್ 7 ಮಂತ್ಸ್ ಸರ್ ನನಗೆ ಅಲ್ಲಿ ನನ್ನ ಟರ್ನಿಂಗ್ ಪಾಯಿಂಟ್ ಆಫ್ ಲೈಫ್ ಅದು. ಯಾಕಂದ್ರೆ ನನಗೆ ಹೆಂಗೆ ಬೆಸ್ಟ್ ಬೇಜಾರಾಗೋಗಿತ್ತು ಅಂದರೆ, ಸ್ಟಾರ್ಟ್ ಒಂದು ಕಡೆ ಮೂವಿನೂ ಇಲ್ಲ, ಒಂದು ಕಡೆ ಎಜುಕೇಶನ್ ಡ್ರಾಪ್ ಮಾಡಿಬಿಟ್ಟೆ, ಇವಾಗ ಏನು ಮಾಡೋದು, ಎರಡು ಸಿಗ್ತೀರಾ ಅಂತ. ಅವಾಗ ನಾನು ಡಿಸೈಡ್ ಮಾಡಿದೆ ಸರ್, ನಾನು ಅವಾಗ ಫೈನಲೈಸ್ ಮಾಡಿಕೊಂಡೆ, ನನ್ನ ಸ್ಟಾರ್ ಯಾರು ಮಾಡಲ್ಲ, ರೆಡ್ ಕಾರ್ಪೆಟ್ ಆಗಿ ಪ್ರೊಡ್ಯೂಸರ್ ಯಾರು ಬರಲ್ಲ. ಸೊ ಐ ಹ್ಯಾವ್ ಟು ಕ್ರಿಯೇಟ್ ಮೈ ಓನ್ ದಿಸ್ ಥಿಂಗ್ ಅಂತ ಅದೇ ಸೇಮ್ ಕಾಲೇಜ್ಗೆ ಹೋಗ್ಬಿಟ್ಟು ನಾನು ಇಟ್ಸ್ ಓಕೆ ನನ್ನ ಜೂನಿಯರ್ ಜೊತೆ ಕೂತ್ಕೊಂಡ್ರು ಇಂಜಿನಿಯರಿಂಗ್ ಮುಗಿಸ್ದೆ. ನಾನು ಇಂಜಿನಿಯರಿಂಗ್ ಮುಗಿಸಿ ಆಮೇಲೆ ನಾನು ಹಂಗೆ ಸೈಡ್ ಬೈ ಸೈಡ್ ಆಕ್ಟಿಂಗ್ ಕ್ಲಾಸಸ್ಸು, ಜಿಮ್ನಾಸ್ಟಿಕ್ಸು, ಡಾನ್ಸ್ ಎಲ್ಲ ಕಂಟಿನ್ಯೂ ಮಾಡಿಕೊಂಡು ದೆನ್ ಐ ಗೇವ್ ಆಡಿಷನ್ ಫಾರ್ ಸೀತಾ. ಅಣ್ಣ ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತಿತ್ತು ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ಸ್ಗಳು ಬಿಟ್ಟರೆ ನೀವು ಶಶಿಕುಮಾರ್ ಮಗ ಅನ್ನೋದು ಗೊತ್ತಿದ್ದೆ ಕಾಲೇಜಲ್ಲಿ, ಯಾವ ಥರ ರಿಯಾಕ್ಷನ್ ಅಂದರೆ ಏನು ಸರ್, ನನ್ನ ಸೆಲೆಬ್ರಿಟಿ ಮಗ ಸ್ಮಾಲ್ ಸರ್ಕಲ್, ವೆರಿ ಸ್ಮಾಲ್ ಸ್ಕೂಲ್ ಫ್ರೆಂಡ್ಸಲ್ಲೂ ಕೌಂಟ್ ಮಾಡ್ಬೋದು ಸರ್, ಒಂದು 4 ಸ್ಕೂಲ್ ಫ್ರೆಂಡ್ಸ್ ಇದಾರೆ ಅಷ್ಟೇ. ಓಕೆ, ಇಂಜಿನಿಯರಿಂಗಲ್ಲಿ ಇಬ್ಬರು ಇದ್ದಾರೆ. ಸೊ ಕೌಂಟಬಲ್ ಫ್ರೆಂಡ್ಸ್ ಒಂದು 10 ಜನ ಫ್ರೆಂಡ್ಸ್ ಅಷ್ಟೇ. ಅದು ನಿಮ್ಗೆ ಯಾರು ಫುಲ್ ಕುಚಿಕು ಫ್ರೆಂಡ್ಸ್ ಯಾರು ಇಲ್ಲ ಸರ್, ನಂಗೆ ಕುಚಿಕು ಅಂದರೆ ನಮ್ಮ ತಾಯಿ ಮಾತ್ರ ಅಷ್ಟೇ. ಸೊ ತಾಯಿ ಬಿಟ್ಟು ನನಗೆ ಯಾರು ಬೇರೆ ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳೋಕ್ಕಲ್ಲ, ಎಲ್ಲರೂ ಫ್ರೆಂಡ್ಸ್, ವೆರಿ ಕ್ಲೋಸ್ ಸರ್ಕಲ್. ಅವ್ರಿಗೆ ಮಾತ್ರ ಶಶಿಕುಮಾರ್ ಮಗ ಅಂತ ಗೊತ್ತು. ಬಟ್ ಜನರಲಿ ಸ್ಕೂಲ್ಗೆ ಹೋದಾಗ, ಎಮ್ ಎಸ್ ಕಿಶೋರ್ ಕೇಂದ್ರ ಪಿ ಯು ಮಾಡಿದಾಗ, ಇಂಜಿನಿಯರಿಂಗ್ ಮಾಡಿದಾಗ, ಇಂಜಿನಿಯರಿಂಗ್ MBIT ಸರ್ ಎಂ ವಿಶ್ವೇಶ್ವರಯ್ಯ ಇನ್ಸ್ಟಿಟ್ಯೂಟ್ ಟೆಕ್ನಾಲಜಿ, ಅಲ್ಲಿ ಮಾಡಿದಾಗ ಯಾರಿಗೂ ನಾ ಶಶಿಕುಮಾರ್ ಮಗ ಅಂತ ಗೊತ್ತಿರಲಿಲ್ಲ. ಇಲ್ಲ ಇಲ್ಲ ಗೊತ್ತಿರಲಿಲ್ಲ. ಸೊ ನೋಡಕ್ ಸ್ಮಾರ್ಟ್ ಆಗಿ ಎಷ್ಟು ಜನ ಹುಡುಗಿ ಪ್ರಪೋಸ್ ಮಾಡ್ತಿದ್ರು. ಅದೊಂದು ಸರ್ ಯಾವುದು ಇಲ್ಲ ಸರ್, ನಿಜ ಹೇಳ್ತಾ ಇನ್ ನೋಡಿ ಸರ್, ನಾನು ಏನಂದ್ರೆ ನಾನು ಎಂತ ಹುಡುಗ ಅಂದ್ರೆ, ನನ್ಗೆ ಯಾವಾಗ್ಲೂ ಯಾರ ಮೇಲೆ ಇಷ್ಟ ಆಗುತ್ತೋ ಅವ್ರಿಗೆ ಯಾವಾಗ್ಲೂ ಒಂದು ಬಾಯ್ ಫ್ರೆಂಡ್ ಇರ್ತಾರೆ, ಇಲ್ಲಾಂದ್ರೆ ಅವ್ರು ಬೇರೆಯವ್ರನ್ನ ಇಷ್ಟಪಡ್ತಾ ಇರ್ತಾರೆ. ಸರ್ ಇರುತ್ತೆ ಸರ್, ಇಷ್ಟಪಟ್ಟಿದ್ದೀನಿ, ಬಟ್ ಯಾರು ನನ್ನ ನಾನು ಯಾರಿಗೂ ಮನ್ಸು ಕೊಟ್ಟಿಲ್ಲ, ಅವರು ನನಗೆ ರಿಟರ್ನ್ ಮಾಡಿಲ್ಲ. ಸೊ ಇವಾಗ ತನಕ ನೋ ಗರ್ಲ್ ಫ್ರೆಂಡ್ಸ್. ಅಪ್ಲಿಕೇಶನ್ ಖಂಡಿತ ಸರ್, ಐ ಆಮ್ ರೆಡಿ. ನಿಮ್ಮ ಪ್ರೀತಿ ಮಾಡಂತ ಹುಡುಗಿ ಯಾವ ಒಂದು ಕ್ವಾಲಿಟೀಸ್ ಇದ್ರೆ ಇಷ್ಟಪಡ್ತೀರ ನೀವು ಅಂತ? ಇಲ್ಲ ಸರ್, ಅವ್ರು ಹೆಂಗಿದಾರೋ ಹಂಗೆ ಇರ್ಬೇಕು, ಚೇಂಜ್ ಆಗ್ಲೇಬಾರ್ದು, ಯಾರಿಗೋಸ್ಕರ ಚೇಂಜ್ ಆಗಬಾರ್ದು. ನನ್ನ ಕ್ಯಾರೆಕ್ಟರೈಸೇಷನ್ ತುಂಬ ಮುಖ್ಯ ಸರ್, ಆ ಕ್ಯಾರೆಕ್ಟರ್ ಮಾತ್ರ ಒಂದು ಇದೇ ಥರ ಚೇಂಜ್ ಆಗ, ಕಮಿಲಿಯನ್ ಥರ ಚೇಂಜ್ ಆಗ್ಬಾರ್ದು, ಅಂದರೆ ಒಂದು ಕಲರ್ ನೋಡಿಬಿಟ್ಟು ಆ ಕಲರ್ಗೋಸ್ಕರ ಚೇಂಜ್ ಮಾಡ್ಕೊಬಾರ್ದು, ನೋ ಮ್ಯಾಟರ್ ವಾಟ್. ಬಟ್ ಮೇನ್ಲಿ ಮೇನ್ ಇದೊಂದು ಸರ್, ಹಿರಿಯರಿಗೆ ಗೌರವ ಕೊಡಬೇಕು, ಅದು ನನ್ನ ಮೇನ್ ಕಾನ್ಸೆಪ್ಟ್. ಬಿಕಾಸ್ ನಾನು ಸುಮಾರು ಜನ ಕಮ್ ಅಕ್ರಾಸ್ ಬಂದಿದ್ದೀನಿ, ಅವರು ಅವ್ರ ಏಜ್ ನೋಡ್ದಿರಾ ಸುಮ್ಮನೆ ಡಿಫ್ರೆಂಟ್ ಆಗಿ ಮಾತಾಡೋದಾಗ್ಲಿ ಇದಾಗ್ಲಿ, ಐ ಡೋಂಟ್ ಲೈಕ್ ದಟ್ ಸರ್. ತನಗೆ ಫಸ್ಟ್ ನಮ್ಮ ತಂದೆ ಹೇಳ್ಕೊಟ್ಟಿದ್ದು ಅದೇ, ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ನೀನು ಏನು ಆ್ಯಕ್ಟಿಂಗ್ ಮಾಡ್ತೀಯೋ, ಏನು ಡಾನ್ಸ್ ಮಾಡ್ತೀಯೋ ಅದು ನಂಗೆ ಅವಶ್ಯಕತೆ. ನನಗೇನಂದ್ರೆ ನೀನು ಹಿರಿಯರಿಗೆ ಯಾರಿಗೆ ಎಲ್ಲಿಂದ ಗೌರವ ಕೊಟ್ಕೊಂಬರ್ತೀಯೋ, ಇನ್ಕ್ಲೂಡಿಂಗ್ ಲೈಟ್ ಬಾಯ್ ಟು ಪ್ರೊಡ್ಯೂಸರ್, ಅದೇ ಸೇಮ್ ಗೌರವ ಕೊಟ್ಕೊಂಬರ್ಬೇಕು. ಬಿಕಾಸ್ ಎಲ್ಲರೂ ಮಾಡ್ತಾರೆ, ಅವರ ಕರ್ತವ್ಯ ಮಾಡ್ತಾ ಇದ್ದಾರೆ. ನೀನು ಎಲ್ಲಿ ಮರ್ಯಾದೆ ಕಮ್ಮಿ ಮಾಡ್ತೀಯೋ ಅವತ್ತೇ ನಿಂದು ಇಂಡಸ್ಟ್ರಿಲಿ ಕ್ಲೋಸ್ ಚಾಪ್ಟರ್ ನಿಂದು, ನನ್ನ ಶಾಪನೆ ಅಂತ ಅನ್ಕೊಂಡ್ರು ಅಂತ ಹೇಳಿದ್ದಾರೆ. ಬಿಕಾಸ್ ಅವತ್ತಿಂದ ಐ ನಾಟ್ ಓನ್ಲಿ ಅವತ್ತಿಂದ, ಚಿಕ್ಕ ವಯಸ್ಸಿಂದ ಐ ಆಲ್ವೇಸ್ ಗಿವನ್ ರೆಸ್ಪೆಕ್ಟ್ ಸರ್. ಎಷ್ಟು ಸಿನಿಮಾ ಈಗ ಕೈಯಲ್ಲಿದೆ, ಓ ಮೈ ಲವ್ ಇರ್ಬೋದು, ಎಸ್ ತುಂಬಾ ಹಿಟ್ ಆಗಿದೆ ಸಾಂಗ್ಸ್ ಕೂಡ, ಹೌದು. ಎಷ್ಟು ಸಿನಿಮಾ ಕೈಯಲ್ಲಿದೆ? ಸೀತಾನ ಬಿಟ್ಟು ಎರಡು ಕನ್ನಡ ಮಾಡ್ತಾ ಇದ್ದೀನಿ, ಓ ಮೈ ಲವ್ ಒಂದು, ಇನ್ನೊಂದು ವರ್ಕಿಂಗ್ ಟೈಟಲ್ ಇನ್ನ ಇಟ್ಟಿಲ್ಲ. ವರ್ಕಿಂಗ್ ಟೈಟಲ್ ಒಂದು ಕೆಯಾಸ್ ಅಂತ, ನಾನು ಆದಿತ್ಯ ಪ್ರಭುದೇವ ಮಾಡ್ತಾ ಇದ್ದೀವಿ, ಮತ್ತೆ ಇನ್ನೊಂದು ಒಂದು ತೆಲುಗು ಮೂವಿ ಮಾಡ್ತಾ ಇದ್ದೀನಿ, ಅದು ಇನ್ನೂ ವರ್ಕಿಂಗ್ ಟೈಟಲ್ ಇದೆ ಅಷ್ಟೇ, ಏನು ಇಟ್ಟಿಲ್ಲ ಹೆಸರು. ಅಂಡ್ ಇನ್ನೊಂದು ಒನ್ ಮೋರ್ ಪ್ರಾಜೆಕ್ಟ್ ಜುಲೈಗೆ ಸ್ಟಾರ್ಟ್ ಆಗುತ್ತೆ, ನಾನು ಅದಕ್ಕೆ ಸ್ವಲ್ಪ ಬಾಡಿ ಇದೆಲ್ಲ ಚೇಂಜ್ ಮಾಡಬೇಕು. ಅಂಡ್ ಇನ್ನೊಂದು ಪ್ರಾಜೆಕ್ಟ್ ಇನ್ನ ಟಾಕ್ಸ್ ಅಲ್ಲಿ ಇದೆ, ಬಿಕಾಸ್ ನನಗೇನಂದ್ರೆ ಐ ಡೋಂಟ್, ನನಗೆ ಒಂದೇ ಸರಿ ಏಕ್ ದಮ್ ಆಗಿ ಒಂದು ಬ್ಯಾಕ್ ಟು ಬ್ಯಾಕ್ ಒಂದು ಮಾಡಕ್ ನಂಗೆ ಇಷ್ಟ ಇಲ್ಲ. ಇವಾಗ ಏನು ಅನ್ಕೊಂಡು ಅಂದರೆ ಸ್ಲೋಗ್ ತೊಗೊಂಡೋಗೋಣ ಸರ್. ಇವಾಗ ಏನಂದ್ರೆ ಇಂಡಸ್ಟ್ರಿಯಲ್ಲಿ ಅಟ್ಲೀಸ್ಟ್ ಒಂದು ಹೆಜ್ಜೆ ಇಟ್ಟಿದ್ದೀನಿ, ಬಟ್ ಸ್ಲೋಗ್ ತೊಗೊಂಡು ನನ್ಗೆ ಟೆನ್ಷನ್ ಆಗ್ಬಾರ್ದು ಸರ್. ಒಂದು ಥಿಂಗ್ ಇಸ್, ನನಗೆ ಟೆನ್ಷನ್ ಆಗ್ಬಿಟ್ರೆ ಗಾಬರಿ ಆಗುತ್ತೆ, ಗಾಬರಿ ಎಲ್ಲರಿಗೂ ಆಗುತ್ತೆ. ಸೊ ನಾಟ್ ಏಬಲ್ ಟು ಕಂಟ್ರೋಲ್ ದ ಟೈಮ್. ನಿಮ್ಮ ತಂದೆಯವರು ಹೊರತುಪಡಿಸಿ ನಿಮಗೆ ಅದಕ್ಕೆ ಇಂಡಸ್ಟ್ರಿ ಒಳಗೆ ಯಾರು ಫೇವ್ರೇಟ್ ಆ್ಯಕ್ಟ್ರು ಅಥವಾ ಹೀರೋ ಯಾರಿರ್ಬೋದು? ನನ್ನ ತಂದೆಗಾ? ನನಗೆ ನನ್ನ ಬಗ್ಗೆ ಗೊತ್ತಾಗ್ಬೇಕಂದ್ರೆ ನಾನು ಯಾ ಇದು ಫೇವ್ರೇಟ್ ಇಲ್ಲ ಸರ್. ಕಲರ್ಸ್ ಆಗಿರ್ಲಿ, ಮ್ಯೂಸಿಕ್ ಆಗಿರ್ಲಿ, ಆಕ್ಟರ್ಸ್ ಆಗಿರ್ಲಿ, ಏನಾದ್ರಾಗ್ಲಿ ಫೇವ್ರೇಟ್ ಅಂತ ಒಂದು ಇಡಕ್ಕಾಗಲ್ಲ. ನನ್ನ ಫೇವ್ರೇಟ್ ಅಂತ ಯಾವುದೂ ಇಲ್ಲ. ಸೊ ದಯವಿಟ್ಟು ಅದರ ವಿಷಯ ಹೇಳ್ಬೇಡಿ.
ಇಲ್ಲ ಸರ್, ನಿಜವಾಗ್ಲೂ ನನ್ನ ಫೇವರೇಟ್ ಇಲ್ಲ ಸರ್. ಅಯ್ಯೋ ಇದೊಂದು ನೇಮೆ ಹೊಸಬ್ರೇನ್ ಸರ್. ಇಲ್ಲ ಫೇವರೇಟ್ ಯಾರು ಇಲ್ಲ ಸರ್ ನನಗೆ. ಇಲ್ಲ ಸರ್ ಫೇವರೇಟ್ ಯಾರು ಇಲ್ಲ ಸರ್ ನಂಗೆ, ನಿಜವಾಗ್ಲೂ ಫೇವರೇಟ್ ಯಾರು ಇಲ್ಲ ಸರ್. ಇವಾಗ ಏನಕ್ಕಂತ ಫೇವರೇಟ್ ಇಲ್ಲ ಅಂತ ಹೇಳ್ತೀನಿ ನೋಡಿ. ಇವಾಗ ಎಲ್ಲ ಆಕ್ಟ್ರೆಸ್ಗೆ ಒಂದೊಂದು ಇದಿರುತ್ತೆ ಸರ್, ಸ್ಪಾರ್ಕ್ ಇರುತ್ತೆ, ಒಂದೊಂದು ಮೇನ್ ಕ್ವಾಲಿಟಿ ಇಷ್ಟ. ಫಾರ್ ಎಕ್ಸಾಂಪಲ್ ಟೇಕ್ ಮೇಲ್ ಆಕ್ಟರ್ಸ್, ಹೆಂಗಸರ ಬಗ್ಗೆ ಬೇಡ, ಮೇಲ್ ಆಕ್ಟರ್ಸ್. ಶಿವಣ್ಣ ಸರ್ ತೋಳಿ, ಅವ್ರೇನು ಎನರ್ಜಿ. ದರ್ಶನ್ ಸರ್ ಗತ್ತು, ಒಂಥರ ಪವರ್ಫುಲ್ ಮ್ಯಾನ್. ಮತ್ತೆ ಯಶ್ ಸರ್ ರಾಕಿಂಗ್ ಸ್ಟೈಲಿಶ್, ಅವ್ರು ಹೆಂಗಿದ್ದಾರೆ ಅವರು. ಸೊ ಎಲ್ಲ ಒಬ್ಬೊಬ್ಬರದು ಅಪ್ಪು ಸರ್ ಬ್ಯೂಟಿಫುಲ್ ಡಾನ್ಸ್. ಅಪ್ಪು ಸರ್ ಡಾನ್ಸ್ ಒಂದೇ, ಈಸ್ ಆಲ್ ರೌಂಡರ್ ಅಪ್ಪು ಸರ್. ಎವ್ರಿ ಆಕ್ಟರ್ಸ್ ಆಲ್ ರೌಂಡರ್, ಬಟ್ ಒಂದೊಂದು ಕ್ವಾಲಿಟಿ, ಒಂದೊಂದು ಕ್ವಾಲಿಟಿನ ಪಿಕ್ ಮಾಡಿಕೊಂಡು ನಾನು ಫೇವ್ರೇಟ್ ಅಂತ. ಅಂದ್ರೆ ಕ್ವಾಲಿಟಿ, ಅವ್ರ ಕ್ವಾಲಿಟಿ ಬಗ್ಗೆ ಏನು ಫೇವ್ರೇಟ್ ಅಂತ ಕೇಳಿದ್ರೆ ಅವಾಗ ಹೇಳ್ತೀನಿ, ಅವ್ರ ಎನರ್ಜಿ, ಅವ್ರ ಗತ್ತು, ಅವ್ರ ಇದು ಸ್ಟೈಲು. ಅದು ಹಂಗೆ ಹೇಳ್ಬೋದು, ಬಟ್ ಏನು ಯಾರು ಫೇವ್ರೇಟ್ ಅಂತ ಹೇಳೋಕ್ಕಾಗಲ್ಲ. ನಾನ್ ಹೇಳ್ತಾ ಅವ್ರು ಹೇಳ್ತಾರೆ ಪ್ರಶ್ನೆ ಇದು, ಯಾರ ಜೊತೆ ಮಾಡ್ಬೇಕಂತ, ಹೀರೋಯಿನ್ ಜೊತೆನಾ? ಆಪ್ಷನ್ಸ್ ಕೊಡಿ ಪ್ಲೀಸ್, ಆಪ್ಷನ್ಸ್ ಕೊಟ್ಟಕ್ಕೆ ಚೆನ್ನಾಗಿ ನಂಗೆ ವರ್ಕೌಟ್ ಆಗುತ್ತೆ. ಒಬ್ರು ಪಿಕ್ ಮಾಡ್ಬೇಕಾ ನೀವು? ಸಮಂತ ಮತ್ತೆ ನಮ್ಮ ತಮ್ಮನ್ನ. ತಮ್ಮನ್ನ ಮತ್ತೆ ಅದಿತಿ ಪ್ರಭುದೇವ, ರಚಿತಾರಾಮ. ಅದಿತಿ ಜೊತೆ ಅವ್ಲೇ ವರ್ಕ್ ಮಾಡ್ತಾ ಇದೀನಿ, ಮತ್ತೆ ರಚಿತಾರಾಮ. ರಚಿತಾರಾಮ್ ಸರ್, ಅವ್ರು ತುಂಬಾ ಕ್ಯೂಟ್ ಆಗಿದ್ದಾರೆ ಸರ್. ಅವರು ಡಿಂಪಲ್ಸ್ ಮಾತ್ರ ತುಂಬಾ ಇಷ್ಟ ನಂಗೆ ಅವರು. ಸರ್, ಇನ್ನ ನಿಮ್ಮ ಸಿನಿಮಾ ಬಗ್ಗೆ ಮೊದಲು ತೊಡೆದಾಗೆ ಸಿನಿಮಾ ಬಗ್ಗೆ ಮೊದಲು ಮುಗಿಸೋಣ. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀರಿ? ನಮ್ಮ ಸುದ್ದಿ ಮನೆ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅಕ್ಷಿತ್ ಶಶಿಕುಮಾರ್. ಅಂಡ್ ಎಸ್, ಸರ್ ಹೇಳ್ದಂಗೆ, ಶಶಿಕುಮಾರ್ ಅವರ ಪುತ್ರ. ಸೊ ಇದೇ ಮಂತ್ 27ನೇ ತಾರೀಕು ಅಂದ್ರೆ ಈ ಶುಕ್ರವಾರ, ಬರೋ ಶುಕ್ರವಾರಗೆ ನಮ್ಮ ಸೀತಾಣ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನಾನು ಕೇಳೋದು ಒಂದೇ ನಿಮ್ಮ ಕಡೆಯಿಂದ, ನಮ್ಮ ತಂದೆಗೆ ಹೇಗೆ ನೀವು ಬ್ಯಾಕ್ ಇನ್ ದ ಡೇ ಪ್ರೀತಿ ಕೊಟ್ಟು ಅಂಡ್ ಸಪೋರ್ಟ್ ಮಾಡಿ ಎಲ್ಲ ಕೊಟ್ಟಿದ್ದೀರೋ, ನನಗೆ ಅದ್ರಲ್ಲಿ 50% ಮಾತ್ರ ನಾನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಕರೆಕ್ಟ್ ನಾನು ಫುಲ್ ಫ್ಲೆಜ್ದಾಗೂ ಹೇಳ್ತಾ ಇಲ್ಲ, ಆಮ್ ಬೆಸ್ಟ್ ಆಕ್ಟರ್, ನಿಮ್ಗೆ ಇದು ಮಾಡ್ತೀನಿ, ಮೈಂಡ್ ಬ್ಲೋ ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ಇಸ್ ಮೈ ಮೊದಲನೇ ಸಿನಿಮಾ, ನಾನು ಇದ ಎಲ್ಲೋ ಒಂದು ಕಡೆ ಇದ್ದಿರುತ್ತೆ, ಬಟ್ ಅದನ್ನು ಕರೆಕ್ಟ್ ಮಾಡ್ಕೊಂಡು ಇದು ಜವಾಬ್ದಾರಿ ನಂದು. ಸೊ ನೀವು ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರೋ ನಾನು ಬೆಳೀತೀನಿ ಬಿಕಾಸ್ ಆಫ್ ಯುವರ್ ಸಪೋರ್ಟ್, ಆ್ಯಂಡ್ ನಿಮ್ಗೆ ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ. ಸೊ 27th ಎಲ್ಲರೂ ಥಿಯೇಟರ್ಸಲ್ಲಿ ಮೀಟ್ ಆಗೋಣ. ಥ್ಯಾಂಕ್ ಯು ಸೋ ಮಚ್. ಓಕೆ ಸರ್, ಥಿಯೇಟರ್ ಬರ್ತಾ ಇದ್ದಾರೆ ಸರ್, ಮೇನ್ ಥಿಯೇಟರ್ ಹೋಗ್ತಾ ಇದ್ರೆ ಅಭಿಮಾನಿ ಉಚಿತ ಹುಡ್ಕ ಕುತ್ಕೊಂಡು ವಿಜಿಲ್ ಹುಡ್ಕೊಂಡು ಡ್ಯಾನ್ಸ್ ಹುಡ್ಕೊಂಡು ಖಂಡಿತ ನೋಡ್ತಾ ಇದ್ದಾರೆ. ಖಂಡಿತ ನಾವು ಬರ್ತೀವಿ, ನೀವು ಬನ್ನಿ, ಡೋಂಟ್ ಮರಿಬೇಡಿ ಯಾರನ್ನು. ಯಾ ಓಕೆ, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸರ್. ನಮ್ಮ ಸುದ್ದಿವರೆಗೆ ಬಂದು, ಆಕ್ಚುಲಿ ತುಂಬಾ ಕಡೆ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ ಸಿನಿಮಾ ರಿಲೀಸ್ ಹತ್ರ ಇದೆ ಸರ್, ಫ್ರೀ ಮಾಡ್ಕೊಂಡು ನಮ್ಮ ಸ್ಟುಡಿಯೋಗೆ ಬಂದು ಇಂಟರ್ವ್ಯೂ ಕೊಡ್ತಾ ತುಂಬಾ ತುಂಬಾ ಥ್ಯಾಂಕ್ಸ್. ಥ್ಯಾಂಕ್ ಯು ಸೋ ಮಚ್ ಸರ್, ನಿಮ್ಗೆ ನನ್ಗೆ ಕರೆದಿರೋಕ್ಕೂ ತುಂಬಾ ಥ್ಯಾಂಕ್ಸ್ ಸರ್. ಅಂಡ್ ವೆರಿ ಹ್ಯಾಪಿ, ಯಾಕಂದ್ರೆ ಒಳ್ಳೆ ಮಾತುಕತೆ ಆಗಿದೆ, ಅಟ್ಲೀಸ್ಟ್ ನನ್ನ ಬಗ್ಗೆ ಜನರು ಗೊತ್ತಾಗುತ್ತೆ ಇವಾಗ. ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮ ಸಪೋರ್ಟ್ಗೆ. ಥ್ಯಾಂಕ್ ಯು, ಥ್ಯಾಂಕ್ ಯು ಸರ್.